ಹಾಲೆಲೂಯಾ. ಸೋ ಕರ್ತನ ನಾಮದಲ್ಲಿ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತ ಮಾಡುತ್ತೇನೆ. ದೇವರು ಅದ್ಭುತನು, ದೇವರು ನಂಬಿಗಸ್ತನಾಗಿದ್ದಾನೆ. ಆಮೆನ್, ಹಾಲೆಲೂಯಾ. ದೇವರು ನಂಬಿಗಸ್ತನಾಗಿದ್ದಾನೆ. ನಾವು ಅಪನಂಬಿಗಸ್ತರಾಗಿದ್ದರೂ ದೇವರು ನಂಬಿಗಸ್ತನಾಗಿದ್ದಾನೆ. ಸೋ ದೇವರ ವಾಕ್ಯವನ್ನು ಕೇಳಕ್ಕೆ ಸಿದ್ಧರಾಗಿದ್ದೀರಾ? ಸಿದ್ಧರಾಗಿದ್ದೀರಾ? ಸಿದ್ಧರಾದ್ರಲ್ಲೇ ಹೇಳ್ರಿ ಹಾಲೆಲೂಯಾ, ಹಾಲೆಲೂಯಾ ಹೇಳ್ರಿ. ನನ್ನ ಹೃದಯ ದೇವರ ವಾಕ್ಯಕ್ಕಾಗಿ ಸಿದ್ಧವಾಗಿದೆ. ನನ್ನ ಹೃದಯ ದೇವರ ವಾಕ್ಯಕ್ಕಾಗಿ ಒಳ್ಳೆ ಭೂಮಿಯಾಗಿ ಸಿದ್ಧವಾಗಿದೆ. ಹಾಲೆಲೂಯಾ. ಸೊ ಎಲ್ಲಿವರೆಗೆ ನಮ್ಮ ಹೃದಯ ಸಿದ್ಧ ಇಲ್ಲ, ನಾವು ಯೇಸು ಸ್ವಾಮಿ ಬಂದು ಹೇಳಿದ್ರು ಕೂಡ ನಾವು ಕೇಳಂಗಿಲ್ಲ. ಹಾಲೆಲೂಯಾ. ಅದಕ್ಕೆ ನಮ್ಮ ಹೃದಯ ಸಿದ್ಧ ಮಾಡಿಕೊಳ್ಳಬೇಕು. ಸಿದ್ಧ ಮಾಡಿಕೊಳ್ಳಬೇಕು ಅಂದರೆ ಹೃದಯ ಆತನ ಸ್ವರವನ್ನು ಕೇಳಿಸಿಕೊಳ್ಳುವುದಕ್ಕಾಗಿ ಆ ಎಲ್ಲ ಡಿಸ್ಟ್ರಾಕ್ಷನ್ಸಿಂದ ನಾವು ಬದಿಗಿಟ್ಟು ಆತನ ಸ್ವರವನ್ನು ಕೇಳಿಸಿಕೊಳ್ಳುವಾಗ, ಆತನ ವಾಕ್ಯಕ್ಕೆ ನಾವು ಏನಂತಂದರೆ ಒಪ್ಪಿಕೊಳ್ಳುವಾಗ ಅದು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡೋಕ್ಕೆ ಪ್ರಾರಂಭ ಆಗ್ತದೆ. ಹಾಲೆಲೂಯಾ. ಅದಕ್ಕೆ ವಾಕ್ಯ ನಿಮಗೆ ಅದು ಟಚ್ ಆದಾಗ ನೀವು ಆಮೆನ್ ಎಂಬುದಾಗಿ ಹೊಂದಿಕೊಳ್ಳಬೇಕು. ಆಮೆನ್ ಅಂತ ಅಂದರೆ ಇದು ಹೀಗೆ ಆಗಲಿ ಅಂತ ಹೇಳಿ. ಹಾಲೆಲೂಯಾ. ದೇವರು ನಿಮ್ಮನ್ನು ಐಶ್ವರ್ಯವಂತರನ್ನಾಗಿ ಮಾಡಲಿ. ನಾವು ವಾಕ್ಯ ಹೇಳುವಾಗ ಆ ರೀತಿಯಾದಂಥ ವಾಕ್ಯಗಳು ಬಂದಾಗ ಆಮೆನ್ ನಾನು ಹೊಂದಿಕೊಳ್ತೇನೆ. ಸೊ ಅದು ನಮ್ಮ ಜೀವಿತದಲ್ಲಿ ಆ ವಾಕ್ಯ ಅದು ಆಕ್ಟಿವ್ ಆಗಿ ಕಾರ್ಯ ಮಾಡೋಕ್ಕೆ ಅದು ಪ್ರಾರಂಭ ಆಗುವಂಥದ್ದಾಗಿದೆ. ಸೊ ನಾವು ಹೋದಂಥ ದಿನಗಳಲ್ಲಿ ನಾವು ಕಲಿತಾ ಇದ್ದೇವೆಂದರೆ, ದೇವರು ಆಶೀರ್ವಾದಗಳ ಮಾರ್ಗ. ದೇವರು ಆಶೀರ್ವಾದ ಮಾಡಿದ್ದಾನೆ ಆಲ್ರೆಡಿ ನಮಗೆ, ಆದರೆ ಆ ಆಶೀರ್ವಾದಗಳು ಹೊರಗಡೆ ತೆಗೆದುಕೊಂಡು ಬರಬೇಕು ಅಂತಂದರೆ ಕೆಲವೊಂದು ಸಿದ್ಧಾಂತಗಳು, ಕೆಲವೊಂದು ಪ್ರಿನ್ಸಿಪಲ್ಗಳು ದೇವರಿಟ್ಟಿದ್ದಾರೆ. ಅದು ನಾನು ನೀನು ಫಾಲೋ ಮಾಡಿದರೆ ಆ ಆಶೀರ್ವಾದಗಳು ನಮ್ಮ ಜೀವಿತದಲ್ಲಿ ಫ್ಲೋ ಆಗುವಂಥದ್ದಾಗಿದೆ. ಸತ್ಯವೇದದಲ್ಲಿ ಹೇಳ್ತದೆ, ಕ್ರಿಸ್ತ ಯೇಸುವಿನಲ್ಲಿ ಸಕಲ ಪರಲೋಕದ ಆಶೀರ್ವಾದಗಳು ನಾವು ಹೊಂದಿಕೊಂಡಿದ್ದೇವಂತೆ. ನಮ್ಮ ಸ್ಪಿರಿಟಲ್ಲಿ ಹೊಂದಿಕೊಂಡಿದ್ದೇವೆ, ಆದರೆ ನಾವು ಕಾಣುವಂಥ ಲೋಕಕ್ಕೆ ಅದು ರಿಲೀಸ್ ಮಾಡಬೇಕಾದರೆ ಕೆಲವೊಂದು ದೇವರ ಸಿದ್ಧಾಂತಗಳು, ದೇವರ ಪ್ರಿನ್ಸಿಪಲ್ಸ್ ಎಂಬುದಾಗಿ ಹೇಳ್ತೇವೆ, ಅಥವಾ ಗಾಡ್ಸ್ ಲಾ ಎಂಬುದಾಗಿ ಹೇಳ್ತೇವೆ, ದೇವರ ನಿಯಮಗಳು ನಾವು ನೀವು ಅಳವಡಿಸಿಕೊಳ್ಳುವಾಗ ಆ ದೇವರ ನಮಗಾಗಿ ಇಡಲ್ಪಟ್ಟಿರುವ ಆಶೀರ್ವಾದ ಅದು ಫ್ಲೋ ಆಗೋಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಲೆಲೂಯಾ. ಸತ್ಯವೇದ ಇಂಥ ಒಂದು ಪುಸ್ತಕ ಆಗಿದೆ. ಇದು ಯಾವುದೇ ಇತಿಹಾಸ ಪುಸ್ತಕ ಅಲ್ಲ, ಇದು ಯಾವುದೇ ಕತೆ ಪುಸ್ತಕ ಅಲ್ಲ. ಮನುಷ್ಯನಿಗೆ ಏನೆಲ್ಲ ಸಮಸ್ಯೆಗಳಿದೆ ಅದಕ್ಕೆ ಉತ್ತರ ಇದರಲ್ಲಿದೆ. ಹಾಲೆಲೂಯಾ. ಏನೇ ಸಮಸ್ಯೆ ಇದ್ರೂ ಆತನಿಗೆ ವಾಕ್ಯದಲ್ಲಿ ದೇವರು ಉತ್ತರವನ್ನು ಕೊಡಲ್ಪಟ್ಟಿದ್ದಾರೆ. ಅದಕ್ಕಾಗಿ ದೇವರು ಬಯಸ್ತಾನೆ ನಾವೆಲ್ಲರೂ ಆಶೀರ್ವಾದದಲ್ಲಿ, ಸಂತೋಷದಲ್ಲಿ, ಸಮಾಧಾನದಲ್ಲಿ ಇರಬೇಕೆಂಬುದಾಗಿ ಬಯಸ್ತಾರೆ. ಆದರೆ ಆ ಮಾರ್ಗ ಏನು ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು. ಸೊ ಹೋದಂಥ ರವಿವಾರಗಳಲ್ಲಿ ನಾವು ನೋಡಿದ್ದೇವೆ ಏನಂದರೆ, ದೇವರು ಒಂದು ಮಾರ್ಗವನ್ನು ಇಟ್ಟಿದ್ದಾನೆ ಮನುಷ್ಯನಿಗೆ, ಏನಂದರೆ ಕೆಲಸ ಮಾಡುವುದರ ಮುಖಾಂತರ ದೇವರ ಆಶೀರ್ವಾದ ಬಿಡುಗಡೆ ಆಗ್ತದೆ. ಕೆಲಸ, ವರ್ಕ್ ನೋಡ್ರಿ, ಕೆಲಸ ಮಾಡುವುದರಿಂದಲೇ ಎಲ್ಲ ಆಶೀರ್ವಾದ ಬರ್ತದೆ ಅಂತಲ್ಲ, ಆದರೆ ದೇವರು ಕೆಲಸ ಮನುಷ್ಯನಿಗೆ ಕೊಡಲ್ಪಟ್ಟಿದ್ದಾನೆ, ಆ ಕೆಲಸದ ಮುಖಾಂತರನೇ ದೇವರು ಆಶೀರ್ವಾದ ರಿಲೀಸ್ ಮಾಡ್ತಾರೆ. ನಮಗೆಲ್ರಿಗೂ ಒಂದು ಏನಂತಂದರೆ, ಎಲ್ಲರೂ ಹೇಳ್ತಾರೆ ಕಾಮನ್ ಆಗಿ ಏನು ಹೇಳ್ತಾರೆ, ಎಲ್ಲ ಬಿಟ್ಟು ಬರೀ ಪ್ರೇಯರ್ ಮಾಡೋ ದೇವ್ರು ಕೊಡ್ತಾರೆ ನಿನಗೆ ಅಲ್ಲ. ಅವು ಹೊರಗಿನವ್ರು ಬಿಡ್ರೆ, ನಮ್ಮ ಒಳಗಿನವ್ರು ಹೆಂಗಂತಾರೆ, ಯಾಕಂದರೆ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೇನು. ಓ, ಎಲ್ಲ ಬಿಟ್ಟು ಬರೀ ಚಪ್ಪಳೆ ಡ್ಯಾನ್ಸ್ ಮಾಡಿದ್ರೆಲ್ಲ ಸಿಕ್ಬಿಡ್ತಾನ, ಸಿಗಂಗಿಲ್ಲ. ಅದಕ್ಕೆ ದೇವ್ರು ಹೇಳಿದ್ರೆ ಫಸ್ಟ್ ಆಗ ನೀನು ಹೋಗಿ ಕೆಲಸ ಮಾಡು ಅಂತ. ಆರು ದಿನ ಕೆಲಸ ಮಾಡು, ಏಳನೇ ದಿವಸ ಬಂದು ಸನ್ನಿಧಾನದಲ್ಲಿ ರೆಸ್ಟ್ ಮಾಡು, ಸ್ತುತಿಸು, ಆವಾಗ ನಿನಗೆ ಒಳಗಡೆಯಿಂದ ನಿನಗೆ ಆತ್ಮೀಕವಾದ ಬಲ ಸಿಗುವಂಥದ್ದಾಗಿದೆ. ಸೊ ಕೆಲಸ ಅದು ಯಾವುದೇ ಒಂದು ಶಾಪ ಅಲ್ಲ, ಕೆಲಸ ಮನುಷ್ಯನಿಗೆ ಅದು ಆಶೀರ್ವಾದವಾಗಿದೆ. ಕೆಲಸ ಇಲ್ಲದೇ ಇರುವುದು ಶಾಪ. ಅನ್ಎಂಪ್ಲಾಯ್ಮೆಂಟ್ ನಮ್ಮ ದೇಶದಲ್ಲಿ, ಇಡೀ ವರ್ಲ್ಡಲ್ಲಿ ಅನ್ಎಂಪ್ಲಾಯ್ಮೆಂಟ್ ಅದು ಕರ್ಸ್ ಆಗಿದೆ, ಕೆಲಸ ಸಿಗದೇ ಇರುವಂಥದ್ದು. ಆದರೆ ಕೆಲಸ ಅದು ಬ್ಲೆಸ್ಸಿಂಗ್ ಆಗಿರುವಂಥದ್ದಾಗಿದೆ. ಸೊ ಹೀಗೆ ಅನೇಕ ಮಾರ್ಗಗಳು ದೇವರು ನಮಗೆ ನಮ್ಮ ಜೀವಿತದಲ್ಲಿ ಒಂದೊಂದು ಹಂತದಲ್ಲಿ ನಮ್ಮನ್ನು ಆಶೀರ್ವಾದ ಮಾಡಿ ನಮಗೆ ಪ್ರಮೋಷನ್ ಮಾಡುವವರಾಗಿರ್ತಾರೆ. ಹಾಲೆಲೂಯಾ. ಸೊ ಇವತ್ತು ನಾವು ಒಂದು ದೇವರ ಆಶೀರ್ವಾದದ ಇನ್ನೊಂದು ಮಾರ್ಗವನ್ನು ನಾವು ನೋಡಿಕೊಳ್ಳೋಣ. ಅದು ಯಾವುದು ಅಂತಂದರೆ ದೈವಿಕ ಸಂಪರ್ಕಗಳು. ದೈವಿಕ ಸಂಪರ್ಕಗಳು, ಎಲ್ಲರೂ ನನ್ನ ಹಿಂದೆ ಹೇಳಿದ್ರೆ ದೈವಿಕ ಸಂಪರ್ಕ.
ಗಟ್ಟಿಯಾಗಿ ಹೇಳಿದ್ರೆ ದೈವಿಕ ಸಂಪರ್ಕ, ದೈವಿಕ ಸಂಪರ್ಕ. ನಿಮ್ಮ ಅಕ್ಕಪಕ್ಕದವರಿಗೆ ಕೈ ಶೇಕ್ ಮಾಡಿ ಹೇಳ್ರಿ, ದೈವಿಕ ಸಂಪರ್ಕ. ಅವ್ರ ಮುಖ ನೋಡ್ರಿ ಅವ್ರದ್ದು ಪಾಪ. ಹಾಲೆಲೂಯ್ಯ, ಅಕ್ಕಪಕ್ಕದವ್ರೇನು ಮುನಿಸ್ಕೊಂಡಿಲ್ಲಲ್ಲ. ಹಾಲೆಲೂಯ್ಯ. ಓಕೆ, ದೈವಿಕ ಸಂಪರ್ಕದಿಂದಲೇ ದೇವರು ಆಶೀರ್ವಾದಗಳನ್ನು ಬಿಡುಗಡೆ ಮಾಡ್ತಾನೆ. ಕೆಲವೊಂದು ಆಶೀರ್ವಾದಗಳು ಅದು ಡಿವೈನ್ ಕನೆಕ್ಷನ್ ಎಂಬುದಾಗಿ ಹೇಳ್ತೇವೆ. ಆ ಡಿವೈನ್ ಕನೆಕ್ಷನ್ ಇಂದ ಮಾತ್ರ ಅದು ರಿಲೀಸ್ ಆಗುವಂತದಾಗಿದೆ, ಬಿಡುಗಡೆ ಆಗುವಂತದಾಗಿದೆ. ಅದಕ್ಕೆ ಬಹಳ ಎಚ್ಚರದಿಂದ ಕೇಳಿಸಿಕೊಳ್ಳ್ರಿ, ನಾನು ಹೇಳುವಂತ ಈ ಒಂದು ವಾಕ್ಯ ನಿಮ್ಮಲ್ಲಿ ಅದು ಪ್ರಕಟಣೆಯಾಗಿ ಬಂತು ಅಂದ್ರೆ ಏನೆಲ್ಲ ಅದು ಹಿಂಗೆ ಸ್ಟಾಪ್ ಆಗಿದೆ, ಎಲ್ಲ ಅದು ಫ್ಲೋ ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಲೆಲೂಯ, ಹಾಲೆಲೂಯ. ನೋಡಿ, ಇಲ್ಲೆಲ್ಲ ಲೈಟ್ಗಳೆಲ್ಲ ಉರಿತಾ ಇದೆಯಲ್ಲ, ಇದೆಲ್ಲ ಉರಿಯುವುದಕ್ಕೆ ಏನ್ ಕಾರಣ? ಎಲೆಕ್ಟ್ರಿಕ್ ಕನೆಕ್ಷನ್. ಈಗ ಇಲ್ಲಿ ಎಷ್ಟೋ ಕನೆಕ್ಷನ್ಸ್ ಇದಾವೆ, ಇದು ಎಲ್ಲಾ ಕನೆಕ್ಷನ್ ಒಂದು ಟ್ರಾನ್ಸ್ಫಾರ್ಮರ್ಗೆ ಇರ್ತದೆ, ಆ ಟ್ರಾನ್ಸ್ಫರ್ ಕನೆಕ್ಷನ್ ಮೇನ್ ಇದು ಇರ್ತದೆ. ಸೊ ಕನೆಕ್ಷನ್ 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 ಇಂದ ಬೆಳಕು ಎಲ್ಲ ಬರ್ತದೆ. ನೀನು ಎಷ್ಟೇ ಕಾಸ್ಟ್ಲಿ ಬಲ್ಬ್ ಹಾಕು, ಕನೆಕ್ಷನ್ ಇಲ್ಲ ಅಂದ್ರೆ ಅದು ಏನಾಗಲ್ಲ, ಬೆಳಗಲ್ಲ. ಸೊ ಕನೆಕ್ಷನ್ ಇಸ್ ವೆರಿ ಇಂಪಾರ್ಟೆಂಟ್. ಅದು ದೈವಿಕವಾದ ಸಂಪರ್ಕ, ಅದು ಬಹಳ ಬಹಳ ಪ್ರಾಮುಖ್ಯವಾಗಿದೆ. ಆದ್ರೆ ನಾವು ನೋಡ್ತೇವೆ, ದೇವರು ಆದಾಮನನ್ನು ಉಂಟು ಮಾಡಿದಾಗ ಈ ರೀತಿಯಾದಂತ ಎಲೆಕ್ಟ್ರಿಕ್ ಕನೆಕ್ಷನ್ ಇರ್ತದೆ. ಆಮೇಲೆ ನೆಕ್ಸ್ಟ್ ನಾವು ನೋಡಿದ್ರೆ ಅವನು ಟ್ರೈ ಮಾಡ್ತಿದ್ದಾನೆ ಏನು ಕನೆಕ್ಷನ್ ಮಾಡಕ್ಕೆ. ಹಲ್ಲೆಲೂಯ. ಒಂದು ಯಾರೋ ಒಂದು ಇಮೇಜ್ ಕಳಿಸಿದ್ರು ನನಗೆ, ನವೇ ಡೇಸ್ ಪೀಪಲ್ ಜನರು ಚರ್ಚಿಗೆ ಹೆಂಗೆ ಅಂತಂದ್ರೆ ಅವ್ನು ಬಂದು ಕಿಡಿದು ಕಳಿಸಿಲ್ಲ, ತಾನೆ ಚರ್ಚೆ ಹೋಗ್ತಾ ಶೂಟ್ ಮಾಡಿ ಅಂತ ನಿಮ್ಮ ಗ್ರೂಪಲ್ಲಿ ಕೂಡ ಹಾಕಿದೆ ಅದು. ಸೊ ಆ ದೈವಿಕವಾದ ಸಂಪರ್ಕ ಬಹಳ ಬಹಳ ಪ್ರಾಮುಖ್ಯ ಅದು. ಸೊ ಬೈಬಲಿಂದ ನಾವು ಅನೇಕ ಉದಾಹರಣೆಗಳನ್ನು ನೋಡ್ತೇವೆ, ಹೇಗೆ ಅವರು ದೈವಿಕವಾದ ಸಂಪರ್ಕವನ್ನು ದೇವರು ಅವರಿಗೆ ಏರ್ಪಡಿಸಿದನು ಮತ್ತು ಅವರ ಜೀವಿತದಲ್ಲಿ ಬದಲಾವಣೆ ಆಯಿತು ಅಂತ ಹೇಳಿ. ಹಲ್ಲೆಲೂಯ. ಸೊ ನಾವು ನೋಡ್ತೇವೆ, ಮೊದಲನೇದಾಗಿ ಆದಿಯಲ್ಲಿ ನಾವು ನೋಡ್ತೇವೆ ದೇವರು ಮತ್ತು ಆದಾಮನು. ಆದಿಕಾಂಡ 2:18 ನೀವು ರೆಫರೆನ್ಸ್ ಬರ್ಕೊಳ್ರಿ, ನಿಮಗೆ ನೋಟ್ಸ್ ಕೂಡ ಕಳಿಸ್ಕೊಡ್ತೀನಿ, ನೀವು ಅದನ್ನು ಮನೆಯಲ್ಲಿ ಓದ್ಕೊಂಡು ಮೆಡಿಟೇಷನ್ ಮಾಡ್ಬೋದು. ಆದರೆ ಇವಾಗ ನನ್ನ ಕಡೆ ಗಮನ ಕೊಟ್ಟು ಕೇಳಿಸ್ಕೊಳ್ರಿ. ಆದಾಮನಿಗೆ ದೇವರು ಉಂಟು ಮಾಡಿದರು, ದೇವರು ಎಲ್ಲ ಸೃಷ್ಟಿ ಕಾರ್ಯಗಳನ್ನು ಉಂಟು ಮಾಡಿದ್ರು. ಆಕಾಶ, ಭೂಮಿ, ಸೂರ್ಯ, ನಕ್ಷತ್ರ, ಚಂದ್ರ ಎಲ್ಲ ಮಾತಿನಿಂದ ಉಂಟು ಮಾಡಿದರು. ಮಾತಿನಿಂದ ಉಂಟು ಮಾಡಿದಾಗ ಪ್ರತಿ ದಿನ ಒಂದೊಂದು ಕಾರ್ಯಗಳನ್ನು ಉಂಟು ಮಾಡಿದಾಗ ದೇವರು ಹೇಳಿದರು ಇಟ್ಸ್ ಗುಡ್, ಅದು ಒಳ್ಳೇದಾಗಿದೆ ಅಂತ ಹೇಳಿದರು. ಆದರೆ ಯಾವಾಗ ಮನುಷ್ಯನಿಗೆ ದೇವರು ಉಂಟು ಮಾಡಿದರು, ದೇವರು ಇಟ್ಸ್ ವೆರಿ ಗುಡ್ ಅಂತ ಹೇಳಿದರು. ಆದರೆ ಮನುಷ್ಯನು ಒಬ್ಬಂಟಿಗನಾಗಿರುವುದು ಒಳ್ಳೆಯದಲ್ಲ ಎಂಬುದಾಗಿ ಹೇಳಿದರು. ನಾವು ನೋಡ್ತೇವೆ ಅಲ್ಲಿ 2:18 ನೋಡ್ರಿ, ಯಹೋವ ದೇವರು ಮನುಷ್ಯನು ಒಂಟಿಗನಾಗಿರುವುದು ಒಳ್ಳೆಯದಲ್ಲ, ಅವನಿಗೆ ಸರಿ ಬೀಳುವ ಸಹಕಾರಿಯನ್ನು ಉಂಟು ಮಾಡುವೆನು ಅಂದನು. ಹಲ್ಲೆಲೂಯ. ಸೊ ದೇವರು ಆದಾಮನಿಗೆ ಉಂಟು ಮಾಡಿ, ದೇವರು ಆದಾಮನಿಗೆ ಹೇಳಿಲ್ಲ ಓಕೆ ನನ್ನ ಜೊತೆನೆ ನೀನೇನಾಗಬೇಕು, ಸಮಯ ಕಳಿಬೇಕು, ಇವಾಗ ನಾನು ನಿನ್ನನ್ನು ಉಂಟು ಮಾಡಿದ್ದೇನೆ, ನೀನು ನನ್ನ ಜೊತೆಗೆ ಇರಬೇಕಂತ ಹೇಳಿಲ್ಲ. ಆದರೆ ದೇವರು ಆದಾಮನಿಗೆ ನೋಡ್ತಾ ಇದ್ದಾರೆ, ನೋಡಿ ಓಕೆ ಮನುಷ್ಯನು ಒಬ್ಬಂಟಿಗನಾಗಿರುವುದು ಒಳ್ಳೆಯದಲ್ಲ. ನನ್ನ ಹಿಂದೇಳ್ರಿ, ಮನುಷ್ಯನು ಒಬ್ಬಂಟಿಗನಾಗಿರುವುದು ಒಳ್ಳೆಯದಲ್ಲ. ಹೇಳ್ರಿ, ಮನುಷ್ಯನು ಒಬ್ಬಂಟಿಗನಾಗಿರುವುದು ಒಳ್ಳೆಯದಲ್ಲ. ಹಾಗೆ ನಮ್ಮಷ್ಟಕ್ಕೆ ನಾವೇ ಹೇಳ್ಕೊಳ್ಳೋಣ, ನಾನು ಒಬ್ಬಂಟಿಗನಾಗಿರುವುದು ಒಳ್ಳೆಯದಲ್ಲ. ಹಾಲೆಲೂಯ. ಅನೇಕ ಸಲ ಅನ್ಕೋತೇವೆ ನನಗೆ ಯಾರು ಬೇಡ, ದೇವ್ರಿದ್ರೆ ಸಾಕು ನನಗೆ. ಹಾಲೆಲೂಯ. ನನ್ನ ಜೊತೆ ದೇವ್ರಿದ್ದಾನೆ, ಇದನ್ನಪ್ಪ ದೇವ್ರಿನ ಜೊತೆಗೆ, ನಿನ್ನ ಜೊತೆ ಮನುಷ್ಯರು ಕೊಟ್ಟಾನೆ. ಹಾಲೆಲೂಯ. ನನಗೆ ಯಾರು ಬೇಡಪ್ಪ, ದೇವ್ರಿದ್ರೆ ಸಾಕು, ದೇವರು ಮತ್ತೆ ನಾನು. ಹಂಗೆ ಆದಾಮಗೆ ದೇವ್ರು ಅನ್ಲಿಲ್ಲ, ಆದಾಮ ನಾನು ನೀನು ಅನ್ಲಿಲ್ಲ. ದೇವರು ಆದಾಮನಿಗೆ ಹೇಳಿದನು, ಮನುಷ್ಯನು ಒಬ್ಬಂಟಿಗನಾಗಿರುವುದು ಒಳ್ಳೆಯದಲ್ಲ, ಅವನಿಗೆ ಸರಿ ಬೀಳುವ ಸಹಕಾರಿಯನ್ನು ನಾನು ಕೊಡುವೆನು ಎಂಬುದಾಗಿ. ಅದಕ್ಕೆ ನಾವು ನೋಡ್ತೇವೆ, ಇತ್ತೀಚಿನ ನಾವು ದಿನಗಳಲ್ಲಿ ನಾವು ಒಬ್ಬಂಟಿಗರಾಗಿರೋದು ಇಷ್ಟಪಡ್ತೇವೆ, ಹೌದಾ ಇಲ್ಲ? ಎಷ್ಟು ಬೇಡಪ್ಪ, ಜಂಜಟೆ ಬೇಡ, ಮಕ್ಕಳ ಜಂಜಟ್ ಬೇಡ, ಫ್ಯಾಮಿಲಿ ಜಂಜಟ್ ಬೇಡ, ಏನು ಜಂಜಟ್ ಬೇಡ, ಸಾಕು ನಾನೊಬ್ಬ, ಟೆನ್ಷನ್. ಅದು ದೇವ್ರು ಹೇಳ್ತಾರೆ ಅದು ಒಳ್ಳೆಯದಲ್ಲ, ನಿನ್ನ ಆರೋಗ್ಯಕ್ಕೆ ಅದು ಒಳ್ಳೆಯದಲ್ಲ. ಆ್ಯಕ್ಚುಲಿ ಅನೇಕರು ಏಕಾಂಗಿ ಅಲೋನ್ ಇದ್ದು ಇದ್ದು ಅನಾರೋಗ್ಯದಲ್ಲಿ ಹೋಗ್ತಾರೆ. ಅದಕ್ಕಾಗಿ ದೇವ್ರು ಹೇಳ್ತಾ ಇದ್ದಾರೆ ನಿನ್ನ ಒಬ್ಬಂಟಿಗನಾಗಿರುವುದು
ಒಳ್ಳೆಯದಲ್ಲ. ದೇವರು ಆದಾಮ ಹವ್ವಳರಿಗೆ ಒಂದು ಡಿವೈನ್ ಕನೆಕ್ಷನ್ ಅನ್ನು ಏರ್ಪಡಿಸಿದ. ಅದು ಯಾರು ಅಂದರೆ ಹವ್ವಳು. ಹವ್ವಳು ಯಾವಾಗ ಬಂದ, ಆದಾಮನು ದೇವರಿಂದ ಹೊಂದಿದಂಥ ಆಶೀರ್ವಾದ ಅವನ ಲೈಫಲ್ಲಿ ಅದು ಫ್ಲೋ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಅದು ಮ್ಯಾನಿಫೆಸ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕಾಗಿ ಇವತ್ತು ನಾವು ಒಂದು ಇಲ್ಲಿಂದ ಹೋಗುವಾಗ ಒಂದು ನಿರ್ಧಾರ ಮಾಡಿ ಹೋಗಬೇಕು, ಒಂದು ಡಿವೈನ್ ಕನೆಕ್ಷನಲ್ಲಿ ನಾನು ಜೀವಿಸ್ತೇನೆ, ನಾನು ಒಬ್ಬಂಟಿಗನಾಗಿ ಜೀವಿಸಂಗಿಲ್ಲ. ಹಲ್ಲೆಲೂಯ. ಯಾವತ್ತೂ ಅನ್ಕೋಬೇಡ್ರಿ ನಾನು ಒಬ್ಬಂಟಿಗನಾಗಿದ್ದೀನಿ ಅಂತ ಹೇಳಿ, ನಾನು ಏಕಾಂಗಿ ಆಗಿದ್ದೀನಿ ಅಂತ ಹೇಳಿ. ಹಲ್ಲೆಲೂಯ. ದೇವರು ಅನೇಕರನ್ನು ಕೊಟ್ಟಿದ್ದಾರೆ, ಬಟ್ ನಾವು ಅವ್ರು ನಮ್ಮ ಹಾಗೆ ಇಲ್ಲ ಅಂತ ಹೇಳಿ ಅವ್ರನ್ನ ರಿಜೆಕ್ಟ್ ಮಾಡಿಬಿಡ್ತೇವೆ. ನೋಡ್ತೇವೆ ನಾವು ಬೈಬಲಲ್ಲಿ ಅನೇಕ ಉದಾಹರಣೆಗಳನ್ನು ನೋಡ್ತೇವೆ ಈ ಒಂದು ದೈವಿಕವಾದ ಕನೆಕ್ಷನ್ಗೆ. ನೋಡ್ತೇವೆ ಅಬ್ರಹಾಮ್ ಮತ್ತು ಲೂಟನ ಮಧ್ಯದಲ್ಲಿ. ಎಷ್ಟು ಜನ ಅಬ್ರಹಾಮ್ ಮತ್ತು ಲೂಟನ ಸ್ಟೋರಿ ಗೊತ್ತಿದೆ? ಅಬ್ರಹಾಮ್ ಮತ್ತು ಲೂಟ್ ನೋಡ್ರಿ, ಆದಿಕಾಂಡ 13:1-2. ಆದಿಕಾಂಡ 13:1-2. ಹೀಗೆ ಅಬ್ರಹಾಮನು ತನ್ನದನ್ನೆಲ್ಲ ತೆಗೆದುಕೊಂಡು ಹೆಂಡತಿಯನ್ನು ಲೋಟನನ್ನು ಸಂಗಡ ಕರಕೊಂಡು ಐಗುಪ್ತ ದೇಶವನ್ನು ಬಿಟ್ಟು ಕಾನಾನ್ ದೇಶದ ದಕ್ಷಿಣ ಪ್ರಾಂತ್ಯಕ್ಕೆ ಏರಿ ಬಂದನು. ಅಬ್ರಹಾಮನು ಬಹು ಐಶ್ವರ್ಯವಂತನಾಗಿದ್ದನು, ಅವನಿಗೆ ಪಶುಗಳು ಬೆಳ್ಳಿ ಬಂಗಾರವು ಇದ್ದವು. ಕೇಳಿಸ್ಕೊಡ್ರಿ, ಗಮನ ಕೊಟ್ಟು ಕೇಳಿಸ್ಕೊಡ್ರಿ. ದೇವರು ಒಂದು ದೇಶವನ್ನು ಪ್ರಾರಂಭ ಮಾಡ್ಬೇಕಂತ ಪ್ಲಾನ್ ಮಾಡಿದ. ಒಂದು ದೇಶ ಒಬ್ಬ ವ್ಯಕ್ತಿಯಿಂದ ಪ್ರಾರಂಭ ಆಯಿತು. ಆ ವ್ಯಕ್ತಿ ಯಾರು ಅಂತಂದ್ರೆ ಅಬ್ರಹಾಮನು. ದೇವರು ಅಬ್ರಹಾಮನಿಗೆ ಕರೆದ್ರು, ಅಬ್ರಹಾಮನೇ ನಿನ್ನ ತಂದೆ ನಿನ್ನ ದೇಶ ಆ ಎಲ್ಲವನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗುವಂತ ಅಬ್ರಹಾಮನಿಗೆ ಕರೆದ್ರು. ಹೇಳಿದ್ರು ದೇವ್ರು ಅಬ್ರಹಾಮನಿಗೆ ಕರೆದ್ರು. ಹೇಳ್ರಿ, ಅಬ್ರಹಾಮನಿಗೆ ದೇವ್ರು ಕರೆದ್ರು. ಸೊ ಈಗ ಅವನ ದೇಶ ಅವನ ಎಲ್ಲವನ್ನು ಬಿಟ್ಟು ಹೋಗ್ತಾ ಇದ್ದಾನೆ, ಆದರೆ ಅವನ ಜೊತೆಗೆ ಅವನ ತಮ್ಮನ ಮಗನಾದ ಲೂಟನು ಕೂಡ ಬರ್ತಾನೆ. ಯಾರು ಬರ್ತಾರೆ? ಲೂಟನು ಬರ್ತಾನೆ. ದೇವರು ಲೂಟನಿಗೆ ಕರೆದಿಲ್ಲ, ಬರೀ ಅಬ್ರಹಾಮನಿಗೆ ಕರೆದಿದ್ದಾನೆ. ಆದರೆ ನಾವು ಅಬ್ರಹಾಮ ಮತ್ತು ಲೂಟನ ಮಧ್ಯದಲ್ಲಿರುವ ಒಂದು ದೈವಿಕವಾದ ಸಂಪರ್ಕ ನೋಡುವಾಗ ಹೇಗೆ ಒಂದು ಆಶೀರ್ವಾದಿಸಲ್ಪಟ್ಟಂಥ ವ್ಯಕ್ತಿಯ ಆಶೀರ್ವಾದ ಅದು ಇತರರಿಗೆ ಅದು ಫ್ಲೋ ಆಗುವಂಥದ್ದಾಗಿದೆ. ಸೊ ಅಬ್ರಹಾಮನು ಕರೆದಾಗ ಒಬ್ಬನೇ ಆಗಿದ್ದ, ಅವನ ಹೆಂಡತಿ ಬಂಜ ಆಗಿದ್ದಳು, ಏನೂ ಇರಲಿಲ್ಲ ಅವನ ಹತ್ರ. ಆದರೆ ಬೈಬಲ್ ಹೇಳುತ್ತದೆ 13:1 ಬಂದಾಗ ಅವನು ಬಹು ಐಶ್ವರ್ಯವಂತನಾಗಿದ್ದನು, ಅವನ ಹತ್ರ ಬೆಳ್ಳಿ ಬಂಗಾರಗಳು ಎಲ್ಲವೂ ಇದ್ದವು. ಈಗ ಬರೀ ಅಬ್ರಹಾಮನು ಮಾತ್ರ ಐಶ್ವರ್ಯವಂತನಾಗಿದ್ದ ಇಲ್ಲ. ಬೈಬಲ್ ಹೇಳುತ್ತದೆ ಅದೇ 13:1 ನಾವು ನೋಡ್ತೇವೆ 5:5, ಅವನ ಜೊತೆಯಲ್ಲಿದ್ದ ಲೂಟನಿಗೂ ಕುರಿ ದನ ಗುಡಾರಗಳಿದ್ದವು. ಹಲ್ಲೆಲೂಯಾ. ದೇವರು ಲೂಟನಿಗೆ ಕರೆದೇ ಇಲ್ಲ, ಆದರೂ ಕೂಡ ಅವನು ಅಬ್ರಹಾಮನಿಂದ ಅಬ್ರಹಾಮ್ ನಾನು ಬರ್ತೇನೆ ನಾನು ಬರ್ತೇನೆ ನಿನ್ನ ಜೊತೆಗೆ ಅಂದ. ಅಬ್ರಹಾಮ್ ರಿಜೆಕ್ಟ್ ಮಾಡಲಿಲ್ಲ, ಆಯ್ತು ಬಾ ಅಂತಂದ. ಸೊ ಈಗ ಅಬ್ರಹಾಮನ ಆಶೀರ್ವಾದ ಯಾರಿಗೆ ಫ್ಲೋ ಆಗ್ತಾ ಇದೆ, ಯಾರಿಗೆ ಬರ್ತಾ ಇದೆ? ದೇವರು ಕರೆದಿಲ್ಲ ಅಬ್ರಹಾಮ್ ಲೂಟನಿಗೆ. ದೇವರು ಹೇಳಿಲ್ಲ ಲೂಟನೇ ನಾನೇನು ಆಶೀರ್ವಾದ ಮಾಡ್ತೀನಿ, ನಾನು ನಿನಗೆ ಆಶೀರ್ವಾದ ನಿಧಿಯಾಗಿ ಮಾಡ್ತೀನಿ ಅಂತ ಹೇಳಲಿಲ್ಲ. ಆದರೆ ಅಬ್ರಹಾಮನಿಗೆ ವಾಗ್ದಾನ ಇತ್ತು, ಅಬ್ರಹಾಮನೇ ನಾನು ನಿನ್ನನ್ನು ಆಶೀರ್ವದಿಸ್ತೇನೆ, ನಿನ್ನನ್ನು ಆಶೀರ್ವದಿಸುವವರು ಅವರಿಗೆ ನಾ ಆಶೀರ್ವಾದ ಮಾಡ್ತೇನೆ, ನಿನ್ನನ್ನು ಶಪಿಸುವವರನ್ನು ನಾನು ಅವರನ್ನು ಶಪಿಸ್ತೇನೆ, ನಿನಗೆ ಯಾರು ಬ್ಲೆಸ್ ಮಾಡ್ತಾರೋ ನಾನು ಅವ್ರಿಗೆ ಬ್ಲೆಸ್ ಮಾಡ್ತೇನೆ. ಇದು ವಾಗ್ದಾನ ಅಬ್ರಹಾಮನಿಗಿತ್ತು, ಬಟ್ ಲೂಟನಿಗೆ ಇರಲಿಲ್ಲ. ಆದರೆ ಸತ್ಯವೇದ ಹೇಳ್ತದೆ ಲೂಟನು ಅವನ ಜೊತೆಯಲ್ಲಿದ್ದ. ಯಾರ ಜೊತೆಯಲ್ಲಿದ್ದ ಹೇಳ್ರಿ? ಯಾರ ಜೊತೆ ಇದ್ದ? ಅಬ್ರಹಾಮನ ಜೊತೆಯಲ್ಲಿದ್ದ. ಅಬ್ರಹಾಮನು ಹೊರಟು ಹೋಗುವಾಗ ಅಬ್ರಹಾಮನ ಹತ್ರ ಏನೂ ಇರಲಿಲ್ಲ, ವಾಗ್ದಾನ ಮಾತ್ರ ಇತ್ತು, ಭರವಸೆ ಮಾತ್ರ ಇತ್ತು, ನಂಬಿಕೆ ಮಾತ್ರ ಇತ್ತು. ಆದರೆ ಲೂಟನು ಅವನ ಜೊತೆ ಕನೆಕ್ಟ್ ಆದ, ಅಬ್ರಹಾಮನ ಜೊತೆ ಕನೆಕ್ಟ್ ಆದ. ಸೊ ಅವನ ಜೊತೆ ಸಂಪರ್ಕಕ್ಕೆ ಬಂದಾಗ ಬೈಬಲ್ ಹೇಳ್ತದೆ ಲೂಟನಿಗೂ, ಹಲ್ಲೆಲೂಯಾ, ಲೂಟನಿಗೂ ಇಂಗ್ಲಿಷ್ ಏನಿದೆ ಆಲ್ಸೋ ಲಾಟ್. ಯಾಕೆ ಲೂಟನ ಹೆಸರು ಮೆನ್ಷನ್ ಆಗ್ತಾ ಇದೆ ಅಂದರೆ ಅಲ್ಲಿ ದೇವರು ತೋರಿಸ್ಕೊಡ್ತಾ ಇದ್ದಾರೆ, ಒಬ್ಬ ಆಶೀರ್ವಾದದ ವ್ಯಕ್ತಿಯ ಜೊತೆ ನಿನಗೆ ಕನೆಕ್ಟ್ ಆದಾಗ ನೀನು ಕೂಡ ಆಶೀರ್ವದಿಸಲ್ಪಡುತ್ತೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ನೀನು ಯಾವಾಗ ಆಶೀರ್ವಾದದ ವ್ಯಕ್ತಿ ಜೊತೆಗೆ ಒಂದು ಸಂಪರ್ಕಕ್ಕೆ ಬರ್ತೀಯೋ ಅವನಲ್ಲಿರುವಂಥ ಆ ಆಶೀರ್ವಾದ ಅವನಲ್ಲಿರುವಂಥ ಆ ಅಭಿಷೇಕ ನಿನಗೂ ಕೂಡ ಅದು ಫ್ಲೋ ಆಗುವಂಥದ್ದಾಗಿದೆ. ಹಲ್ಲೆಲೂಯಾ. ಅದಕ್ಕೆ ದೈವಿಕ ಸಂಪರ್ಕ ಇಟ್ಟುಕೊಳ್ಳುವುದು ಬಹಳ ಮುಖ್ಯ. ಹೇಳ್ರಿ, ದೈವಿಕ ಸಂಪರ್ಕ, ದೈವಿಕ ಸಂಪರ್ಕ. ಈ ದೈವಿಕ ಸಂಪರ್ಕದಿಂದಲೇ ದೇವರ ಆಶೀರ್ವಾದ ಅದು ಬಿಡುಗಡೆ ಆಗುವಂಥದ್ದಾಗಿದೆ. ಹಲ್ಲೆಲೂಯಾ. ವಿತೌಟ್ ಡಿವೈನ್ ಕನೆಕ್ಷನ್,
ಗಾಡ್ ವಿಲ್ ನಾಟ್ ಬ್ಲೆಸ್ ಯು, ಗಾಡ್ ವಿಲ್ ನಾಟ್ ಪ್ರಮೋಟ್ ಯು. ಡಿವೈನ್ ಕನೆಕ್ಷನ್ ಇದ್ದಾಗ ಮಾತ್ರ ದೇವರು ಬ್ಲೆಸ್ ಮಾಡ್ತಾರೆ. ಇಲ್ಲಿ ನೋಡ್ರಿ, ಮುಂದೆ ನಾವು ಓದ್ತೇವೆ, ಓದುವಾಗ ಏನಂತಂದ್ರೆ ಎಷ್ಟನೇದು, ನಾಲ್ಕು ಆರನೇ ಏಳನೇ ವಚನದಿಂದ ನಾವು ಓದ್ತೇವೆ. ಏಳನೇ ವಚನದಿಂದ ಓದುವಾಗ ಏಳರಿಂದ ಹತ್ತನೇ ವಚನ ಅಲ್ಲಿ ಇದೆ. ಇದರಿಂದ ಅಬ್ರಹಾಮನ ಮತ್ತು ದನ ಕಾಯುವವರಿಗೂ ಲೂಟನ ದನ ಕಾಯುವವರಿಗೂ ಜಗಳ ಹುಟ್ಟಿತು. ಇವರು ದನ ಕಾಯುವವರು ಯಾರು? ಅಬ್ರಹಾಮನ ಸೇವಕರು, ಲೂಟನ ಸೇವಕರು. ಇವರ ಮಧ್ಯದಲ್ಲಿ ಜಗಳ ಆಯಿತು. ಆದರೆ ಬೈಬಲ್ನಲ್ಲಿ ನೋಡುವಾಗ ಯಾರಿಂದ ಯಾರ ಆಶೀರ್ವಾದ ಹೊಂದುತ್ತಾ ಇದ್ದಾರೆ? ಅಬ್ರಹಾಮನಿಂದ ಲೂಟನ ಆಶೀರ್ವಾದ ಹೊಂದುತ್ತಾ ಇದ್ದಾನೆ. ಬಟ್ ಲೂಟನು ಬಂದು ಅಬ್ರಹಾಮನಿಗೆ ಜಗಳ ತೆಗಿತಾ ಇದ್ದಾನೆ. ನಿನ್ನ ಸೇವಕರು ನನ್ನ ಸೇವಕರ ಜೊತೆಗೆ ಜಗಳ ಆಡ್ತಾ ಇದ್ದಾರೆ. ಈ ಲೂಟ ನೋಡಿದ್ರೆ ವಯಸ್ಸಿನಲ್ಲಿ ಕೂಡ ಚಿಕ್ಕವನು. ಈ ಲೂಟ ನೋಡಿದ್ರೆ ಏನಂದ್ರೆ ಅವನಿಂದನೇ ಆಶೀರ್ವಾದ ಪಡೆದಿದ್ದಾನೆ. ಆದ್ರೆ ಹೋಗಿ ಯಾರಿಗೆ ಜಗಳ ತೆಗಿತಾ ಇದ್ದಾನೆ? ಅಬ್ರಹಾಮನಿಗೆ ಜಗಳ ತೆಗಿತಾ ಇದ್ದಾನೆ. ಕೆಲವೊಂದ್ಸಲ ನಾವು ಅನ್ಕೋತೀವಲ್ಲ, ನಾನೆಲ್ಲ ಅವರಿಗಾಗಿ ಮಾಡಿದೆ, ಅವರೆಲ್ಲ ನನಗೆ ಉಲ್ಟಾ ಮಾಡಿದ್ರು. ಅದಕ್ಕೊಂತ ಕೂಡೋದು ಅದೇ 10 ವರ್ಷತನ. ಅವರಿಗಾಗಿ ನಾನು ಮಾಡಿದೆ, ನನಗಾಗಿ ಏನೂ ಮಾಡಲಿಲ್ಲ. ಅವರು ಕೆಲವೊಂದು ಸಮಯದಲ್ಲಿ ಅಂತೇವೆ, ನನಗೆ ಹೆಲ್ಪ್ ಮಾಡಿದೆ, ಅವರೇ ನನಗೆ ವೈರಿ ಆಗಿಬಿಟ್ರಿ ಇವಾಗ. ಅದು ನಿಜ. ಬಟ್ ನೀನು ಅವ್ರ ಮೇಲೆ ಡಿಪೆಂಡ್ ಆಗಿ ನೀನು ಅದನ್ನು ಯೋಚನೆ ಮಾಡಿ ಮಾಡಿ ಹತ್ಕೋತ ಕೂತು ನಿನ್ನ ಆರೋಗ್ಯ ಯಾಕೆ ಹಾಳು ಮಾಡ್ಕೋತೆ? ಹಲಲೂಯ. ಇಲ್ಲಿ ಲೂಟನ ಸೇವಕರಿಗೂ ಅಬ್ರಹಾಮನ ಸೇವಕರು ಜಗಳ ನಡೀತಾ ಇದೆ. ಲೂಟನು ಬಂದು ಕೂಡ ಅಬ್ರಹಾಮನ ಜೊತೆ ಜಗಳ ಆಡ್ತಾ ಇದ್ದಾನೆ. ಏ ಲೂಟ, ನೀನು ಅವನಿಂದನೇ ಆಶೀರ್ವಾದ ಪಡೆದಿದ್ದೆ, ಈಗ ಅವನ ಜೊತೆಗೆ ಜಗಳ ಆಡ್ತಾ ಇದ್ದಾನೆ. ಅಬ್ರಹಾಮನು ಏನ್ ಮಾಡಿದ್ರು? ನಾವು ನೀವು ಇದ್ರೆ ಏನ್ ಮಾಡ್ತಿದ್ವಿ? ಲೂಟನಿಗೆ ಹಾಡಾಡಿದೀವಲ್ಲ, ಸೈತಾನ್ಕೋ ಮಾರೆ ಅಂದಂಗೆ, ಹೋಗಲೇ ಲೂಟ ಮಗನೇ, ನಾನು ನಿಂದು ಬಂದಿದ್ದೆ ನಡೆ ಅಂತಿದ್ವಿ. ಹಾ ಅಂತೀವಲ್ಲ, ನಾನು ಹಾಕಿದ್ ತಿಂದು ನನಗೆ ಏನೋ ಅಂತಾರಲ್ಲಪ್ಪ ಅದು, ಬೆಕ್ಕು ಏನಂತಾರಲ್ಲ, ನಮ್ಮ ಹಾಲು ಕೂಡ ನಮಗೆ ಮ್ಯಾವ. ಹಂಗೆ ಅಬ್ರಹಾಮನು ಏನೂ ಅನ್ನಲಿಲ್ಲ. ಅವನು ಅಬ್ರಹಾಮನು ಏನು ಹೇಳ್ತಾ ಇದ್ದಾನೆ ನೋಡ್ರಿ, ಅಬ್ರಹಾಮನು ಹೇಳುವಂಥ ಮಾತು ನಾವು ಗಮನ ಕೊಟ್ಟರೆ ಆ ದೈವಿಕವಾದ ಸಂಪರ್ಕದಲ್ಲಿ ನಾವು ಕನೆಕ್ಟೆಡ್ ಆಗಿರ್ತೀವಿ. ನೋಡ್ರಿ, ನಾವು ಮುಂದೆ ವಚನ ಓದ್ತೀವಲ್ಲಿ ಏನಂದ್ರೆ ಆರನೇ ವಚನ ಏಳನೇ ವಚನದಲ್ಲಿ, ಅಬ್ರಹಾಮನು ಲೂಟನಿಗೆ, ನನಗೂ ನಿನಗೂ, ನನ್ನ ದನ ಕಾಯುವವರಿಗೂ ನಿನ್ನ ದನ ಕಾಯುವವರಿಗೂ ಜಗಳವಿರಬಾರದು, ನಾವು ಸಹೋದರರಲ್ಲವೇ. ಯಾರು ಹೇಳ್ತಾ ಇದ್ದಾರೆ ಈ ಮಾತು? ಅಬ್ರಹಾಮ ಹೇಳ್ತಾ ಇದ್ದಾನೆ, ನನಗೂ ನಿನಗೂ ಜಗಳ ಬೇಡ. ಅಂದ್ರೆ ಲೂಟನ್ ಬಂದು ಜಗಳ ತೆಗಿತಾ ಇದ್ದಾನೆ ಅವನಿಗೆ. ಸೊ ಅಬ್ರಹಾಮ ಹೇಳ್ತಾ ಇದ್ದಾನೆ, ನನಗೂ ನಿನಗೂ ಜಗಳ ಬೇಡ, ನನ್ನ ಸೇವಕರಿಗೂ ನಿನ್ನ ಸೇವಕರಿಗೂ ಜಗಳ ಬೇಡ. ಹೇಳ್ರಿ, ಜಗಳ ಬೇಡ. ಹೇಳಿ, ಜಗಳ ಬೇಡ. ಹಾಲೆಲೂಯ. ಅಬ್ರಹಾಮ್ ಆತನು ವಾರಿಯರ್ ಆಗಿದ್ದ, ಯುದ್ಧ ಆಗಿದ್ದ, ಯುದ್ಧ ವೀರನಾಗಿದ್ದ ಅಬ್ರಹಾಮನು. 300 ಜನದಿಂದ 3-4 ರಾಷ್ಟ್ರಗಳನ್ನು ಗೆಲ್ತಾನೆ, ಅರಸುಗಳನ್ನು ಸಾಯಿಸ್ತಾನೆ. ಆದ್ರೆ ಅಂತ ಯುದ್ಧ ವೀರನಾದ ಅಬ್ರಹಾಮನ್ ಏನ್ ಹೇಳ್ತಾ ಇದ್ದಾನೆ? ಜಗಳ ಬೇಡ. ಹಾಲೆಲೂಯ. ಕೆಲವೊಂದು ಟೈಮಲ್ಲಿ ಏನು ಶಕ್ತಿ ಇರಂಗಿಲ್ಲ, ಬಟ್ ಫುಲ್ ವಾಯ್ಸ್ ನೋಡಿದ್ರೆ ಅಬ್ಬಾಬಾಬಾ, ಹಿಂಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ. ಜಗಳ ನಿಮ್ಮ ಸ್ಟ್ರೆಂತ್ ಅಲ್ಲ, ಜಗಳ ನಿಮ್ಮ ವೀಕ್ನೆಸ್ ಆಗ್ತದೆ. ಹಾಲೆಲೂಯ. ಜಗಳ ಇಟ್ಸ್ ಅ ವೀಕ್ನೆಸ್, ಅದು ಸ್ಟ್ರೆಂತ್ ಅಲ್ಲ. ನಿನ್ನ ತಾಳ್ಮೆ ನಿನ್ನ ಶಕ್ತಿಯಾಗಿದೆ. ಹಾಲೆಲೂಯ. ಕ್ಷಮಿಸುವುದು ನಿನ್ನ ಶಕ್ತಿಯಾಗಿದೆ, ಜಗಳ ಆಡುವುದರಿಂದ. ಅದಕ್ಕೆ ಕೆಲವೊಂದು ಟೈಮಲ್ಲಿ ಏನಂತಾರೆ, ಸಿಟ್ಟು ಬಂತಲ್ಲ ನಾ ಏನ್ ಮಾಡ್ತೀನಿ ನನಗೆ ಗೊತ್ತಾಗಲ್ಲ. ಯಾಕೆ? ಅವನಿಗೆ ಗೊತ್ತಾಗಂಗಿಲ್ಲ ಅವನು ಏನ್ ಮಾಡ್ತಾನೆ. ವೀಕ್ ಆಗಿರ್ತಾನೆ ಅವನು, ಸಿಕ್ಕಿತ್ತು ಅಂತ ಹೊಡೆದ್ ಬಿಡೋದು. ಆಮೇಲೆ ಇದು ನಾನೇ ಮಾಡಿನ? ಹೌದು, ನೀನೇ ಮಾಡಿದೆ. ಅಬ್ರಹಾಮ್ ಹೇಳ್ತಾನೆ, ನನಗೂ ನಿನಗೂ ಜಗಳ ಬೇಡ. ಹೇಳ್ರಿ, ನನಗೂ ನಿನಗೂ ಜಗಳ ಬೇಡ. ಹಾಲೆಲೂಯ. ಇವತ್ತು ಮನೆಗೆ ಹೋಗಿ ಗಂಡ ಹೆಂಡತಿ ಹೇಳ್ರಿ, ನನಗೂ ನಿನಗೂ ಜಗಳ ಬೇಡ. ಹೇಳ್ರಿ, ನನಗೂ ನಿನಗೂ ಜಗಳ ಬೇಡ. ಜಗಳ ಅಂತಕ್ಕಂಥದ್ದು ಅದು ಡೆವಿಲ್ನಿಂದ ಆಗಿದೆ. ಇಲ್ಲಿ ಅಬ್ರಹಾಮನು ಯುದ್ಧ ವೀರನು, ಬರೀ 300 ಜನ ಇಟ್ಕೊಂಡು 3 ರಾಜ್ಯಗಳನ್ನು ಗೆಲ್ಲಿಸಿದ್ದಾನೆ ಅಂದ್ರೆ ಅವನ ಬಳಿ ಎಷ್ಟು ಶಕ್ತಿ ಇರಬೇಕು, ಎಷ್ಟು ಬುದ್ಧಿ ಇರಬೇಕು. ಅದ್ರ ಲೂಟನಿಗೆ ನೋಡಿ ಹೇಳ್ತಾ ಇದ್ದಾನೆ, ಇವನು ನನ್ನದ್ರೆ ಇರುವಿ ಇದ್ದಂಗೆ. ಇವನು ಲೂಟ, ನನಗೂ ನಿನಗೂ ಜಗಳ ಬೇಡ. ನೀನು ಎಡಕ್ಕೆ ಹೋದ್ರೆ, ರೈಟಿಗೆ ಹೋದ್ರೆ ನಾನು ಲೆಫ್ಟಿಗೆ ಹೋಗ್ತೀನಿ. ನೋಡ್ರಿ, ಅಬ್ರಹಾಮನೇ ಅವನಿಗೆ ಚಾಯ್ಸ್ ಕೊಡ್ತಾ ಇದ್ದಾನೆ, ನೀನು ಚೂಸ್ ಮಾಡ್ಕೋ. ನಮ್ಮಲ್ಲಿ ಇಷ್ಟು ಆಸ್ತಿ ಇದೆ, ದೇಶವೆಲ್ಲ ದೇವ್ರು ಕೊಟ್ಟಿದ್ದಾರೆ ನನಗೆ, ಲ್ಯಾಂಡ್ ಎಲ್ಲ ಕೊಟ್ಟಿದ್ದಾರೆ ದೇವ್ರು ನನಗೆ. ನೀನು ಚೂಸ್ ಮಾಡ್ಕೋ, ನೀನು ಎಡಕ್ಕೆ ಹೋದಿ ಅಂದರೆ ನಾನು ಬಲಕ್ಕೆ ಹೋಗ್ತೀನಿ, ನೀನು ನಾರ್ತ್ಗೆ ಹೋದಂದ್ರೆ ನಾನು ಸೌತ್ಗೆ ಹೋಗ್ತೇನೆ, ನೀನು ಚೂಸ್ ಮಾಡು. ಹಾಲೆಲೂಯ.
ಈ ಹುಚ್ಚ ಲೂಟ ಚೂಸ್ ಮಾಡ್ದ. ಅಬ್ರಹಾಮನ ಒಂದು ಸಂಪರ್ಕ ಯಾರ ಜೊತೆಗಿತ್ತು ಅಂತಂದ್ರೆ ದೇವರ ಜೊತೆಗಿತ್ತು. ಲೂಟನು ಎಷ್ಟೇ ಆಶೀರ್ವಾದ ತಗೊಂಡು ಹೋಗ್ಲಿ, ಎಷ್ಟೇ ಆಸ್ತಿ ತಗೊಂಡು ಹೋಗ್ಲಿ, ಆದರೆ ಅಬ್ರಹಾಮನ ಡಿವೈನ್ ಕನೆಕ್ಷನ್ ಎಲ್ಲಿತ್ತು? ಹಲ್ಲೆಲೂಯಾ. ಅಬ್ರಹಾಮನ ಹೇಳಿದಾನೆ, ಅಬ್ರಹಾಮ್ ದೇವ್ರನ್ನ ಕರೆದಿದ್ದಾರೆ, ದೇವ್ರನ್ನ ಬ್ಲೆಸ್ ಮಾಡಿದ್ದಾರೆ. ಲೂಟ ನೀ ತೆಗೆದುಕೊಂಡು ಹೋದ್ರೆ ಏನದು, ಸಮುದ್ರದಲ್ಲಿ ಒಂದು ಬಕೆಟ್ ತೆಗೆದುಕೊಂಡು ಹೋದಾಗ ನೀ ದೇವ್ರೇ ಜೊತೆ ಕನೆಕ್ಷನ್ ಆಯ್ತು ನನಗೆ. ಹಲ್ಲೆಲೂಯಾ. ಅದಕ್ಕೆ ಲೂಟನ ಜೊತೆ ಹೇಳ್ತಾ ಇದ್ದಾನೆ, ಜಗಳ ಬೇಡಪ್ಪ, ನೀನು ಹಿಂಗೆ ಹೋದ್ರೆ ನಾನು ಹಂಗೆ ಹೋಗ್ತೀನಿ, ನಾನು ಹಂಗೆ ಹೋದ್ರೆ ಹಿಂಗೆ ಹೋಗ್ತೀನಿ, ಜಗಳ ಬೇಡ, ಯಾಕೆ ನಾವು ಸಹೋದರರಲ್ಲವೇ ಅಂತ ಹೇಳ್ತಾ ಇದ್ದಾನೆ. ಮುಂದೆ ಹೋಗುವಾಗ ಈ ಲೂಟನ ಏನು ಮಾಡ್ತಾ ಇದ್ದಾನೆಂದ್ರೆ, ಅವನಿಗೆ ಕಣ್ಣಿಗೆ ಕಾಣುವಂತ ಹಚ್ಚು ಹಸಿರಾದಂಥ ಪ್ರದೇಶವನ್ನು ಚೂಸ್ ಮಾಡ್ತಾ ಇದ್ದಾನೆ. ಬೈಬಲ್ ಹೇಳ್ತದೆ ಇಟ್ ವಾಸ್ ಲೈಕ್ ಎ ಲ್ಯಾಂಡ್ ಆಫ್ ಈಡನ್, ಅದು ಏದೇನ್ ತೋಟದ ತರ ಇತ್ತು, ಅದು ಅವನಿಗೆ ರಮ್ಯವಾಗಿ ಕಾಣಿಸ್ತಾ ಇತ್ತು, ಗ್ರೀನರಿಯಾಗಿ ಕಾಣಿಸ್ತಾ ಇತ್ತು ಆತನಿಗೆ. ಚೂಸ್ ಮಾಡ್ಕೊಂಡು ಹೋದ ಅವನು. ಆದರೆ ನಾವು ನೋಡ್ತೇವೆ ಬೈಬಲ್ ಅಲ್ಲಿ ಅದು ಮುಂದೆ ನಾಶವಾಯಿತು ಆ ಪಟ್ಟಣ. ಅವನು ಕುಟುಂಬ ಕಳೆದುಕೊಂಡ, ಅವನ ಹೆಂಡತಿ ಉಪ್ಪಿನ ಕಂಬ ಆಗಿ ನಿಂತು ಬಿಟ್ಟಳು ಅಲ್ಲಿ ಹೋಗಿ. ಯಾವಾಗ ಒಬ್ಬ ವ್ಯಕ್ತಿ ಆಶೀರ್ವಾದದ ವ್ಯಕ್ತಿಯ ಜೊತೆಗೆ ಸಂಪರ್ಕ ಕಟ್ ಮಾಡ್ಕೊಳ್ತಾನೋ ಅವಾಗ ಅವನಿಗೆ ಲಾಸ್ ಎಂಟ್ರಿ ಆಗ್ತದೆ. ಜಸ್ಟ್ ಸಮಯ ಬೇಕಷ್ಟೇ ಅದು. ಹಲ್ಲೆಲೂಯಾ. ಜಸ್ಟ್ ಸಮಯ ಬೇಕು. ಅದಕ್ಕೆ ನೀವು ಯಾರ ಜೊತೆ ಕನೆಕ್ಷನ್ ಅಲ್ಲಿ ಇದ್ರೆ ಬಹಳ ಇಂಪಾರ್ಟೆಂಟ್. ಸಾಲರ ಜೊತೆ ಕನೆಕ್ಷನ್ ಇದ್ರೆ ನಿಮ್ ಜೊತೆ ಸಾಲನೇ ಫ್ಲೋ ಆಗ್ತದೆ. ಜಗಳ ಆಡೋರ ಜೊತೆ ಕನೆಕ್ಷನ್ ಇದ್ರೆ ನಿಮ್ಮಲ್ಲಿ ಕೂಡ ಜಗಳದ ಒಂದು ಕನೆಕ್ಷನ್ ಫ್ಲೋ ಆಗ್ತದೆ. ಯಾವಾಗ ಲೂಟನು ಆ ಸಂಪರ್ಕವನ್ನು ಕಳೆದುಕೊಂಡ ಅಬ್ರಹಾಮನಿಂದ, ಬೈಬಲ್ ಹೇಳ್ತದೆ ಆ ಪಟ್ಟಣದವರು ಯಹೋವನ ದೃಷ್ಟಿಯಲ್ಲಿ ಬಹು ಪಾಪಿಗಳಾಗಿದ್ರಂತೆ. ಆದ್ರೆ ಕಾಣ್ಲಿಕ್ಕೆ ಹೆಂಗಿತ್ತದು? ಸುಂದರವಾಗಿತ್ತು. ಆದ್ರೆ ಅಬ್ರಹಾಮನ ಸಂಪರ್ಕ ಎಲ್ಲಿತ್ತು? ದೇವರೊಟ್ಟಿಗೆ ಇತ್ತು. ಕರೆದಾತ ನಂಬಿಗಸ್ತನಾಗಿದ್ದಾನೆ. ನೋಡ್ರಿ, ಯಾವಾಗ ನೀವು ದೇವರ ಚಿತ್ತದಲ್ಲಿ ಇರ್ತೀರೋ, ಯಾವಾಗ ನೀವು ದೇವರ ಆಶೀರ್ವಾದದಲ್ಲಿ ಇರ್ತೀರೋ, ನೀವು ಮರುಭೂಮಿಯಲ್ಲಿ ಇದ್ರು ಕೂಡ ದೇವರು ಜೀವ ನದಿಗಳು ಹರಿಸ್ತನಲ್ಲಿ. ಹಲ್ಲೆಲೂಯಾ. ದೇವರ ಕರೆ ನಿಮ್ಮೇಲಿತ್ತು, ದೇವರ ಆಶೀರ್ವಾದ ಪ್ಲಾನ್ ಅಲ್ಲಿ ಚಿತ್ತದಲ್ಲಿ ನೀವಿದ್ರೆ ಎಲ್ಲೇ ಯಾವುದೇ ಸ್ಥಳದಲ್ಲಿ ಇರ್ರಿ, ದೇವರು ನಿಮ್ಗೆ ಆಶೀರ್ವಾದವಾಗಿ ಮಾಡ್ತಾನೆ. ಹಲ್ಲೆಲೂಯಾ. ನೋಡ್ರಿ, ಈ ಈ ಲ್ಯಾಂಡ್ ತಗೋಬೇಕಂತ ನಾನು ನೋಡೇ ಇಲ್ಲ. ಇದು ಜಗ, ಇದು ಜಗ ತಗೊಳೋಕ್ಕಿಂತ ಮುಂಚೆ ಹೆಂಗೆಲ್ಲ ಇರಲಿಲ್ಲ. ಇದು ರೋಡ್ ಇರಲಿಲ್ಲ, ಇದು ರೋಡ್ ಇರಲಿಲ್ಲ, ಕೆಸರು ಕೆಸರು ಎಲ್ಲ ಕಡೆ ಇಲ್ಲೆಲ್ಲ ಬಂದು ಏನಂತಂದರೆ ಕುಡಿದು ಹೊಡಿತಾ ಇದ್ರು ಇಲ್ಲಿ. ಈ ಜಗ ನೋಡ್ಲಾರ್ದಂಗೆ ತೊಗೊಂಡ್ಬಿಟ್ಟಿ, ನಾನು ತೊಗೊಂಡ್ಬಿಟ್ಟೆ. ಅದು ತೊಗೊಂಡಾದ ನಂತರ ಎಲ್ಲರೂ ಹೇಳ್ತಾ ಇದ್ರು, ಇಂಥ ಪ್ಲೇಸ್ ಯಾಕೆ ತೊಗೊಂಡು, ಇಂಥ ಒಳಗೆ ಯಾಕೆ ತೊಗೊಂಡು, ಇಲ್ಲಿ ಅದು ಆಗ್ತದೆ ಇದು ಆಗ್ತದೆ ಅಂತ ಹೇಳಿ. ಹಲ್ಲೆಲೂಯಾ. ಆದರೆ ಯಾವಾಗ ಒಬ್ಬ ದೇವರ ಮನುಷ್ಯನು ಆ ಸ್ಥಳದಲ್ಲಿ ಕಾಲಿಡ್ತಾನೋ ಆ ಸ್ಥಳ ದೇವರು ಬದಲಾವಣೆ ಮಾಡ್ತಾರೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಈ ಹೊಲದವ್ರು ಹೇಳ್ತಾ ಇದ್ರು, ಏನ್ ಗೊತ್ತಾ, ನೀವು ಯಾವಾಗ ಬಂದಿರಲ್ರಿ, ನಮ್ಗೆ ಧೈರ್ಯ ಬಂತಂತ ಹೇಳಿ. ಈ ಕಡೆ ಬರ್ತಾನೆ ಇರ್ಲಿಲ್ಲ, ನಾವು ಆ ಕಡೆಯಿಂದ ಆ ಕಡೆ ಬಿತ್ಕೊಂಡು ಹಂಗೆ ಹೋಗ್ಬಿಡ್ತಿದ್ವಿ. ನೋಡಿ, ಯಾವಾಗ ನೀವು ಇಲ್ಲಿ ಬಂದು ಮನೆ ಕಟ್ಟಿರೆ ಮತ್ತೆ ಧೈರ್ಯ ಆಯ್ತಂತೆ. ಹಲ್ಲೆಲೂಯಾ. ಯಾಕೆ? ನಾವು ಆಶೀರ್ವಾದದ ವ್ಯಕ್ತಿಗಳಾಗಿದ್ದೇವೆ. ನೀವೆಲ್ಲಿ ಕಾಲಿಡ್ತಿರೋ ಅಲ್ಲಿ ಆಶೀರ್ವಾದ ಫ್ಲೋ ಆಗ್ತದೆ, ಅಲ್ಲಿ ವಾತಾವರಣ ಬದಲಾವಣೆ ಆಗ್ತದೆ. ಹಲ್ಲೆಲೂಯಾ. ಅಬ್ರಹಾಮನು ಚಿಂತೆ ಮಾಡಲಿಲ್ಲ, ಲೂಟ ಏನ್ ಬೇಕು ತಗೋ ತಗೋ. ಹಲ್ಲೆಲೂಯಾ. ನಮ್ಮ ಮನೆ ಮಾರ್ದಾಗ ಕೂಡ ನಾ ಕೇಳಿಲ್ಲ, ನಮ್ಮ ಅಣ್ಣಗೆ ಅಷ್ಟು ಕೊಡು ಇಷ್ಟು ಕೊಡು ಅಂತೇಳಿ. ಅದು ನಮ್ಮ ಶಾರೀರಿಕವಾದ ಅಪ್ಪನ ಆಸ್ತಿ, ಅದು ತಾತ್ಕಾಲಿಕವಾಗಿರ್ತದೆ. ಆದರೆ ನಮ್ಮ ಆತ್ಮೀಕವಾದ ತಂದೆ ಅಬ್ರಹಾಮನ ಆಶೀರ್ವಾದ ಅಲ್ಲಿ ಕನೆಕ್ಷನ್ ಇದ್ದಾಗ ಜಗಳ ಆಡ್ಬೇಕಾಗಿಲ್ಲ, ಕೇಳಬೇಕಾಗಿಲ್ಲ. ಕೆಲವರಿಗೆ ಮುಂದೆ ಭವಿಷ್ಯ ಏನಾಗ್ತದೆ ಅಂತ ಚಿಂತೆ, ನನಗೆ ಚಿಂತೆ ಇಲ್ಲ, ಭಯ ಇಲ್ಲ. ಯಾಕೆ? ಕರೆದಾತ ನಂಬಿಗಸ್ತನಾಗಿದ್ದಾನೆ. ಹಲ್ಲೆಲೂಯಾ. ಕರೆದಾತ ನಂಬಿಗಸ್ತನಾಗಿದ್ದಾನೆ, ಆತ ನಡೆಸುವಾತನಾಗಿದ್ದಾನೆ. ಹಲ್ಲೆಲೂಯಾ. ಇಲ್ಲ, ಅಬ್ರಹಾಮನು ಚಿಂತೆ ಮಾಡಲಿಲ್ಲ, ನನಗೆ ಆ ನನ್ನ ಜೊತೆಗೆ ಇದ್ದವರು ಮೋಸ ಮಾಡೋದ್ರಪ್ಪ, ನನ್ನ ಜೊತೆಗೆ ಇದ್ದರು ಹಂಗ್ ಮಾಡಿದ್ರೆ ಹಿಂಗೆ ಮಾಡಿದ್ರೆ, ಇಲ್ಲ ತೊಗೊಂಡೋಗ್ತೀನಿ ತೊಗೊಂಡೋಗಿ, ನನ್ನ ಕನೆಕ್ಷನಲ್ಲಿ ಸಂಪರ್ಕ ದೇವರೊಟ್ಟಿಗೆ ಇದೆ ಎಂಬುದಾಗಿ. ಹಲ್ಲೆಲೂಯಾ. ಆದರೆ ಅಬ್ರಹಾಮನ್ ಒಂದು ಡಿಸೈಡ್ ಮಾಡಿದೆ, ಏನು? ನಮ್ಮ ಮಧ್ಯದಲ್ಲಿ ಜಗಳ ಬೇಡ. ಹಲ್ಲೆಲೂಯಾ. ಹೇಳಿ, ಜಗಳ ಬೇಡ, ಜಗಳ ಬೇಡ. ಇದೆಲ್ಲ ದೇವರು ನೋಡ್ತಾ ಇದ್ದಾರೆ. ಇದೆಲ್ಲ ದೇವರು ನೋಡುವಾಗ 14ನೇ ವಚನದಲ್ಲಿ ನಾವು ನೋಡ್ತೇವೆ. 14ನೇ ವಚನದಲ್ಲಿ ನೋಡ್ತೇವೆ, ಲೂಟನು ಅಬ್ರಹಾಮನನ್ನು ಬಿಟ್ಟು ಬೇರೆ ಆದ ನಂತರ ಯಹೋವನು ಅಬ್ರಹಾಮನಿಗೆ, ಲೂಟ ಹೋಗ್ಬಿಟ್ಟ, ಇವ ಯಾರು ಬಂದು ಮಾತಾಡ್ತಾ ಇದ್ದಾರೆ? ಆ ಕೆಲವರು ನಿಮ್ಮ ಜೀವಿತದಲ್ಲಿ ಬಿಟ್ಟು ಹೋಗ್ಬೇಕವ್ರು, ಅವಾಗ ದೇವ್ರ ಕಾರ್ಯ ಸ್ಟಾರ್ಟ್ ಆಗ್ತದೆ. ಅವರೇ ನಿಮ್ಮ ಜೀವಿತದಲ್ಲಿ ಅಡತಡೆ ಆಗಿದ್ದಾರೆ. ಅವರು
ಇಲ್ಲಿ ಲೂಟನ ಬಿಟ್ಟು ಹೋದ. ಆಮೇಲೆ ಅಬ್ರಹಾಮನಿಗೆ ದೇವರು ಬಂದು ಮಾತನಾಡ್ತಾ ಇದ್ದಾರೆ. ಏನ್ ಮಾತನಾಡ್ತಾ ಇದ್ದಾರೆ? ನೀನಿರುವ ಸ್ಥಳದಿಂದ ದಕ್ಷಿಣ ಉತ್ತರ ಪೂರ್ವ ಪಶ್ಚಿಮಳಿಗೆ ಕಣ್ಣೆತ್ತಿ ನೋಡು, ನೀನು ನೋಡುವ ಈ ದೇಶವನ್ನೆಲ್ಲ ನಿನಗೂ ನಿನ್ನ ಸಂತತಿಗೂ ಶಾಶ್ವತವಾಗಿ ಕೊಡುವೆನು. ನಿನ್ನ ಸಂತಾನದವರು ಭೂಮಿಯ ಧೂಳಿನಷ್ಟು ಅಸಂಖ್ಯವಾಗಿ ಮಾಡುವೆನು. ಭೂಮಿಯಲ್ಲಿರುವ ಧೂಳನ್ನು ಲೆಕ್ಕ ಮಾಡುವುದಾದರೆ ನಿನ್ನ ಸಂತಾನವನ್ನು ಲೆಕ್ಕಿಸಲಾದೀತೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಯಾವಾಗ ನಾವು ದೇವರ ಚಿತ್ತಾನುಸಾರವ ಕೆಲವೊಂದು ವಿಷಯಗಳನ್ನು ಬಿಟ್ಟು ಬಿಡ್ತೇವೋ ಅವಾಗ ಒಂದು ಡಿವೈನ್ ಬ್ಲೆಸ್ಸಿಂಗ್ ದೇವರು ಬಿಡುಗಡೆ ಮಾಡ್ತಾರೆ. ದೇವರ ಅಬ್ರಹಾಮನ ಹೇಳಿದ ಅಬ್ರಹಾಮನೇ, ಅಬ್ರಹಾಮನ ಆಯ್ಕೆ ಯಾರಿಗೆ ಬಿಟ್ಟ ಗೊತ್ತಾ? ದೇವರಿಗೆ ಬಿಟ್ಟ ತನ್ನ ಆಯ್ಕೆ. ಅವನು ಆಯ್ಕೆ ಮಾಡ್ಕೊಳ್ಳಿಲ್ಲ, ದೇವರಿಗೆ ಬಿಟ್ಟ. ದೇವರಿಗೆ ಬಿಟ್ಟಾಗ ದೇವ್ರನ್ನ ಹೇಳಿದ್ರು, ನೀನು ಎಲ್ಲಿ ನೋಡ್ತೇವೋ ನಿನ್ನ ಸ್ಥಳ ನಿಂದೇ. ಹಲ್ಲೆಲೂಯಾ. ನಿನ್ನ ಕಣ್ಣು ಎಲ್ಲಿ ತನಕ ಹೋಗ್ತಾ ಅಲ್ಲೇ ನಿನ್ನ ಸ್ಥಳ. ಹಲ್ಲೆಲೂಯಾ, ಹಲ್ಲೆಲೂಯಾ. ಒಂದು ಹುಡುಗ ಅಂಗಡಿಗೆ ಹೋದಾಗ ಚಾಕ್ಲೇಟ್ ಕೇಳ್ತಾನೆ, ಸರ್ ಚಾಕ್ಲೇಟ್ ಕೊಡ್ರಿ, ಚಾಕ್ಲೇಟ್ ಕೊಡ್ರಿ ಅಂತ ಹೇಳಿ. ಅವರು ಅಂಗಡಿಯವ್ ಹೇಳ್ತಾನೆ, ನೀನೇ ಕೈ ಹಾಕಿ ತಗೋ ಅಂತಾನೆ. ಇಲ್ಲ ಸರ್, ನೀವೇ ಕೊಡ್ರಿ, ನೀವೇ ಕೊಡ್ರಿ ಅಂತಾನೆ. ಇಲ್ಲ, ನೀನೇ ತಗೋ ಅಂತ ಹೇಳ್ತಾನೆ. ಆದರೆ ಆ ಅಂಗಡಿಯವನ್ ಏನು ಮಾಡ್ತಾನೆ, ಕೈ ಹಾಕಿ ತೊಗೊಂಡಾಗ ಆ ಹುಡುಗ ತಗೋತಾನೆ. ತೊಗೊಂಡಾಗ ಆಮೇಲೆ ಅವ್ರ ಮಮ್ಮಿ ಬಂದು ಕೇಳ್ತಾರೆ, ಯಾಕೆ ಅಂಕಲ್ ಅಷ್ಟು ಫೋರ್ಸ್ ಮಾಡಿದ್ರು ತಗೋ ತಗೋ ಅಂದರೆ ತಗೊಳ್ಳಿಲ್ಲ ನೀ ಅಂತಂದಾಗ ಆ ಹುಡುಗ ಏನು ಹೇಳ್ತಾನೆ, ನಾನು ತೊಗೊಂಡ್ರೆ ಒಂದು ಎರಡು ಕೈ ಎರಡು ಚಾಕ್ಲೇಟ್ ಬರ್ತಿತ್ತಷ್ಟೇ, ನನ್ನ ಕೈ ಚಿಕ್ಕದು, ಆ ಅಂಕಲೇ ಕೊಟ್ಟರೆ ಹತ್ತಾರು ಚಾಕ್ಲೇಟ್ ಬಂದ್ಬಿಡ್ತಾರೆ. ಹಲ್ಲೆಲೂಯಾ. ದೇವ್ರಿಗೆ ಚಾಯ್ಸ್ ಬಿಟ್ಬಿಡ್ರಿ, ಹೇಳ್ರಿ ಜಗಳ ಬೇಡ, ದೈವಿಕ ಸಂಪರ್ಕ. ಯಾಕೋ ವಯಸ್ಕರು ವಾಲ್ಯೂಮ್ ಕಡಿಮೆ ಆಗಿ ಜೋರಾಗಿ ಹೇಳ್ರಿ, ದೈವಿಕ ಸಂಪರ್ಕ. ಹಲ್ಲೆಲೂಯಾ. ಒಬ್ಬ ದೇವರ ಮನುಷ್ಯನೊಟ್ಟಿಗೆ ದೈವಿಕ ಸಂಪರ್ಕದಲ್ಲಿ ಇಟ್ಟುಕೊಳ್ಳಬೇಕು. ಸಭೆಗೆ ಒಂದು ದೈವಿಕ ಸಂಪರ್ಕವನ್ನು ದೇವರು ಇಟ್ಟಿದ್ದಾರೆ. ನಿನಗೆ ದೇವರು ಈ ಸಭೆಗೆ ಕನೆಕ್ಟ್ ಮಾಡಿದ್ದಾರೆ ಅಂತಂದ್ರೆ ಅಲ್ಲಿ ದೈವಿಕ ಸಂಪರ್ಕದಲ್ಲಿ ಇರಬೇಕು. ಹಲ್ಲೆಲೂಯಾ. ನೀನು ಎಲ್ಲಿವರೆಗೂ ದೈವಿಕ ಸಂಪರ್ಕದಲ್ಲಿ ಇರಂಗಿಲ್ಲೋ, ಏ ನನ್ ಗೊತ್ತು ಎಲ್ಲ, ಸಂಡೆ ಹೋದ್ರು ಬರ್ತದೆ, ಸಂಡೆ ಬಿಟ್ಟರು ಬರ್ತದೆ ಅಂದ್ರೆ ನಿನ್ನ ಲೈಫಲ್ಲಿ ಏನೂ ನಡೆಯಂಗಿಲ್ಲ. ಹಲ್ಲೆಲೂಯಾ. ಕೆಲವರು ಮೈಂಡಲ್ಲಿ ಫಿಕ್ಸ್ ಆಗಿರ್ತಾರೆ, ನಾಲ್ಕು ಸಂಡೆ ಇದ್ದಾವೆ, ಫಸ್ಟ್ ಸಂಡೆ ಹೋಗ್ತೀನಿ, ಲಾಸ್ಟ್ ಸಂಡೆ ಹೋಗ್ತೀನಿ, ಮಧ್ಯ ಸಂಡೆ ಬಿಟ್ಟುಬಿಡ್ತೀನಿ. ಹಲ್ಲೆಲೂಯಾ. ಹಂಗ ಏನಂದ್ರೆ ಆನು ಆಫು ಮಾಡ್ದಂಗೆ ಅದು, ಅದು ಯಾವುದೋ ಒಂದು ಫಿಲ್ಮಲ್ಲಿ ಸಾಧು ಕೋಕಿಲ್ ಹೇಳ್ತಾ ಇರ್ತಾನಲ್ಲ, ಹಂಗೆ ದೇವ್ರ ಜೊತೆಗೆ ಆಟ ಆಡ್ದಂಗೆ ಅದು, ಹಿಂಗ ಕನೆಕ್ಷನ್ ಕೊಟ್ಟಂಗೆ ಮಾಡೋದು ಮತ್ತೆ ಬಿಡೋದು, ಪ್ರೇಯರ್ ಮಾಡ್ದಂಗೆ ಮಾಡೋದು ಮತ್ತೆ ಬಿಟ್ಬಿಡೋದು, ಬೈಬಲ್ ಓದ್ದಂಗೆ ಓದೋದು ಮತ್ತೆ ಬಿಟ್ಬಿಡೋದು. ಆಗ್ತಾನೆ ಇಲ್ಲ ಬ್ರದರ್ ಪ್ರೇಯರ್ ಮಾಡಕ್ಕ, ವಾಕ್ಯ ಓದಕ್ಕೆ ಆಗ್ತಾನೆ ಇಲ್ಲ. ಆಗಂಗಿಲ್ಲ, ನೀನು ಹಿಂಗೆ ಅರ್ಧಂಬರ್ಧ ಕನೆಕ್ಷನ್ ಇಟ್ಕೊಂಡ್ರೆ ಹೆಂಗಾಗ್ತದೆ? ಅರ್ಧಂಬರ್ಧ ಕನೆಕ್ಷನ್ ಇಟ್ಟರೆ ಶಾಕ್ ಹೊಡಿತದ. ಹೌದಾ? ರೈಟ್ ಕನೆಕ್ಷನ್ ಇಲ್ಲ ಅಂದರೆ ಏನಾಗ್ತದೆ? ಶಾಕ್ ಆಗ್ತದೆ. ನಾನೊಂದ್ಸಲ ನಮ್ಮ ತಂದೆ ಏನಂದರೆ ಬೆಳಗಿನ ಜಾವದಲ್ಲಿ ನೀರಿಗೆ ನೀರು ತುಂಬ ಕೆಬಿಸ್ತಿದ್ರು. ಅವಾಗ 5 ಗಂಟೆಗೆ ಟ್ಯೂಷನ್ಗೆ ಹೋಗ್ಬೇಕು, 4 ಗಂಟೆಗೆ ಎದ್ದೇಳ್ಬೇಕು, 4:30 ಸ್ನಾನ ಮಾಡಬೇಕು. ಅವಾಗಿಂದು ಇನ್ನೂ ನಮ್ಮ ಮನೆ ರಿನೋವೇಷನ್ ಆಗಿರಲಿಲ್ಲ, ಅದು ಭಾಳ ಹಳೇ ಅದು ಬಾತ್ರೂಮ್, ಅದು ಹಳೇ ಬಾತ್ರೂಮ್ ಅಂದರೆ ಹಳೇ ಬಾತ್ರೂಮ್, ಇದು ಯಾವುದು ಪರ್ಸಿ ಹಾಕಿರ್ತಾರಲ್ಲ ಶಾಬಾದ್ ಪರ್ಸಿ ಅಂತ ಪರ್ಸಿ, ಅದು ಹಿಂಗೆ ಲೈಟಿಂಗ್ ಜೊತೆ ಬೀಳ್ತಿತ್ತು. ಸೊ ಅದು ಹಿಂಗೆ ಆನ್ ಮಾಡ್ತಾರೆ ನೋಡ್ರಿ, ಅದು ಲೈಟ್, ಅದ್ರ ಜೊತೆಗೆ ಲೈಟ್ ಇರ್ತದೆ ಮತ್ತು ಅಲ್ಲಿ ಬಟನ್ ಇರ್ತದೆ, ಅದು ಹೋಗಿ ಬಟನ್ ಒತ್ತದಾಗ ಲೈಟ್ ಬೀಳ್ತದೆ ನೋಡ್ರಿ. ಹಂಗಿತ್ತು ಅದು ಕನೆಕ್ಷನ್. ಅವಾಗ ನಾನು ನಿದ್ದಿಗಣ್ಣಾಗ ನನಗೆ ಗೊತ್ತಿಲ್ಲ ಅದು ಕನೆಕ್ಷನ್ ಕಟ್ ಆಗಿದ್ದು. ನಿದ್ದಿಗಣ್ಣಾಗ ಹೋಗ್ಬಿಟ್ಟಿನಿ ಟ್ಯಾವೆಲ್ಗೆ ಹೋಗಿ ತೊಗೊಂಡು ಆ ಬಟನ್ ಆನ್ ಮಾಡೋ ಬದಲಿ ಆ ಕನೆಕ್ಷನ್ ಹಿಡಿದ್ಬಿಟ್ಟಿನಿ. ಯಪ್ಪ ಸತ್ರು ಅಂತ ಅದು ಎಲ್ಲಿ ತನಕ ಹೋಗಿದೆ ಅಂದ್ರೆ ಅದು ವಾಯ್ಸ್ ಅದು ನೀರು ತುಂಬದಲ್ಲೇ ಹೋಗಿದೆ. ಅದು ಏನಾಯ್ತು ಏನಾದ್ರು ಶಾಕ್ ಹೊಡಿದು. ಹಲ್ಲೆಲೂಯಾ. ಸೊ ಬ್ರೋಕನ್ ಕನೆಕ್ಷನ್ ಇದ್ರೆ ಶಾಕ್ ಮೇಲೆ ಶಾಕ್ ಆಗ್ತದೆ. ಹಲ್ಲೆಲೂಯಾ. ಯಾಕಪ್ಪ ಹಿಂಗೆ ಆಗ್ಲತ್ತ ನಮ್ಮ ಜೊತೆಗೆ ಕನೆಕ್ಷನ್ ಇಲ್ಲ, ಅಲ್ಲಿ ಡೆವಿಲ್ಗೆ ಫುಲ್ ಡೋರ್ ಓಪನ್ ಮಾಡಿ ಕೂತ್ಬಿಟ್ಟಿದೆ. ಇವರಿಗೂ ಹಂಗೆ ಆಗ್ಲತ್ತಿತ್ತು, ನಮಗೂ ಹಂಗೆ ಆಗ್ಲತ್ತಿತ್ತು, ಆಕ್ಸಿಡೆಂಟ್ ಆಗ್ಲತ್ತಿತ್ತು, ಅದು ಆಗ್ಲತ್ತಿತ್ತು, ಇದು ಯಾಕೆ ಕನೆಕ್ಷನ್ ಕಟ್ ಆಗಿದೆ ನಿಂದು? ದೇವರೊಟ್ಟಿಗೆ ನಾವು ಅನ್ಕೋ ದೇವರೊಟ್ಟಿಗೆ ಇದೆಯಲ್ಲ ಕನೆಕ್ಷನ್, ದೇವರೊಟ್ಟಿಗಿದೆ. ಹಾಗೆ ಸಭೆಯೊಟ್ಟಿಗೂ ಇರಬೇಕು, ದೇವರ ಸೇವಕನೊಟ್ಟಿಗೆ ಕನೆಕ್ಷನ್ ಇರಬೇಕು. ಅಂದಾಗ ಆ ಆಶೀರ್ವಾದ ಏನಾಗ್ತದೆ? ಫ್ಲೋ ಆಗ್ತದೆ. ಹಲ್ಲೆಲೂಯಾ. ಹೇಳಿ, ದೈವಿಕ ಸಂಪರ್ಕ, ದೈವಿಕ ಸಂಪರ್ಕ. ನೋಡ್ರಿ, ನಮ್ಮ ಜೀವಿತದಲ್ಲಿ ದೇವರು ಒಂದೊಂದು ಹಂತದಲ್ಲಿ ಒಬ್ಬೊಬ್ಬರಿಗೆ ಸಂಪರ್ಕಕ್ಕೆ ತೆಗೆದುಕೊಂಡು ಬರ್ತಾರೆ. ಒಂದೊಂದು ಸ್ಟೇಜಲ್ಲಿ ಒಬ್ಬೊಬ್ಬ ವ್ಯಕ್ತಿಯನ್ನು ದೇವರು ಬರಮಾಡ್ತಾರೆ. ಆ ವ್ಯಕ್ತಿಯ ಜೊತೆ ನಾವು ಕನೆಕ್ಷನ್ನಲ್ಲಿ ಬಂದಾಗ ದೇವರು ನಮಗಾಗಿ ಕರೆಯಲ್ಪಟ್ಟಿರುವಂಥ ಗುರಿಗೆ ನಾವು ಮುಟ್ಲಿಕ್ಕೆ ಸಾಧ್ಯ.
ಅಲ್ಲೂಯ್ಯ ನೋಡ್ರಿ, ನಾವು ಸಭೆ ಸ್ಟಾರ್ಟ್ ಮಾಡ್ಬೇಕಂತ ಕನಸು ಮನಸ್ಸಿನಾಗೂ ಇರಲಿಲ್ಲ, ನನಗೆ ಗೊತ್ತೇ ಇರಲಿಲ್ಲ ಹೆಂಗೆ ಮಾಡಬೇಕು ಅಂತ ಹೇಳಿ. ಆದರೆ ಆ ಟೈಮ್ನಲ್ಲಿ ಒಬ್ಬರು ಬೆಂಗಳೂರು ಪಾಸ್ಟರ್ ಕನೆಕ್ಷನ್ಗೆ ಬಂದರು, ಅವ್ರು ಅನಾಯಿಂಟ್ ಮಾಡಿದ್ರು. ಆಮೇಲೆ ನಮ್ಮ ಗೋಪಾಲ್ ಪಾಸ್ಟರ್ ಫ್ಯಾಮಿಲಿ ಮೀಟಿಂಗ್ಸೇ ಕನೆಕ್ಟ್ ಆದರು. ಆ ಟೈಮಲ್ಲಿ ಫ್ಯಾಮಿಲಿಯಲ್ಲಿ ಭಾಳ ಪ್ರಾಬ್ಲಮ್ಸ್ ನಡೀತಾ ಇದ್ದವು, ಸೊ ಫ್ಯಾಮಿಲಿ ಮೀಟಿಂಗ್ಸ್ ಕನೆಕ್ಷನ್ ಆಯಿತು. ಹೀಗೆ ಒಂದೊಂದು ಹಂತದಲ್ಲಿ ದೇವರು ನಮ್ಮ ಜೊತೆಗೆ ಒಬ್ಬೊಬ್ಬರಿಗೆ ಕನೆಕ್ಟ್ ಮಾಡ್ತಾರೆ. ನಾವು ಯಾವಾಗ ಕನೆಕ್ಷನ್ ಆಗ್ತೇವೆ ಅವ್ರ ಜೊತೆಗೆ, ಆ ದೇವರ ಯೋಜನೆ ಪ್ಲಾನ್ ನಮ್ಮ ಲೈಫಲ್ಲಿ ಅದು ರಿಲೀಸ್ ಆಗ್ತದೆ. ಹಲ್ಲೆಲೂಯ. ಅದಕ್ಕಾಗಿ ಸಭೆ ತಪ್ಪಿಸ್ಬೇಡ್ರಿ, ಪ್ರೇಯರ್ ತಪ್ಪಿಸ್ಬೇಡ್ರಿ. ಇದೆಲ್ಲ ದೇವರಿಟ್ಟಿರುವ ಯೋಜನೆ, ದೇವರಿಟ್ಟಿರೋ ಪ್ಲಾನ್ ಇದು. ಅದಕ್ಕೆ ಡೆವಿಲ್ ಎಲ್ಲ ಹಿಂಗೆ ಕತ್ರಿ ತೊಗೊಂಡು ನಿಂತು ಬಿಟ್ಟಿರ್ತಾನೆ, ಅವನು ಹಿಂಗೆ ಹೋಗ್ಬೇಕನ್ಸೆ ಕಟ್ ಮಾಡ್ಬಿಡ್ತಾನೆ. ಅವನು ಯಾಕೆ ಬರೋಕ್ಕಾಗ್ಲಿಲ್ಲ ಇವತ್ತು, ನೆಂಟರು ಬಂದಿರಿ. ಯಾಕೆ ಬರೋಕ್ಕಾಗ್ಲಿ ಇವತ್ತು, ನೀರು ಬಿಟ್ಟಿರಿ. ಯಾಕೆ ಬರೋಕ್ಕಾಗ್ಲಿಲ್ಲ ಇವತ್ತು, ಮದುವೆ ಇತ್ತರಿ. ಹಲ್ಲೆಲೂಯ. ನಾನು ಹೇಳ್ತಾ ಇರ್ತೀನಿ, ಯಾವಾಗಲೂ ಸಭೆ ಬಿಡಬೇಕಾದ್ರೆ ಎರಡೇ ರೀಸನ್ ಇರಬೇಕಂತೇಳಿ. ಒಂದು, ಯಾರಾದರೂ ನಿಮ್ಮ ಮನೆಯಲ್ಲಿ ಹೋಗಿರಬೇಕು, ಇಲ್ಲಾಂದ್ರೆ ನೀವಾದರೂ ಹೋಗಿರಬೇಕು. ಹಲ್ಲೆಲೂಯ. ಇದು ಎರಡು ರೀಸನ್ ಬಿಟ್ಟರೆ ನಿಮಗೆ ಯಾವ ರೀಸನೇ ಇರಬಾರ್ದು ನೀವು ಬಿಡಕ್ಕೆ. ಎಕ್ಸಾಮ್ಸ್ ಇತ್ತಂದ್ರೆ ಅದು ಮಾತು ಬೇರೆ, ಓಕೆ. ಮತ್ತು ಎಕ್ಸಾಮ್ಸ್ ಬಿಟ್ಟವರೆಗೆ, ಎಕ್ಸಾಮ್ ಇದ್ರೆ ಅದು ಮಾತು ಬೇರೆ. ಹಲ್ಲೆಲೂಯ. ಹೇಳ್ರಿ, ದೈವಿಕ ಸಂಪರ್ಕ, ಡಿವೈನ್ ಕನೆಕ್ಷನ್ಸ್, ಡಿವೈನ್ ಕನೆಕ್ಷನ್ಸ್. ಕೆಲವರು ರಾಂಗ್ ಕನೆಕ್ಷನಲ್ಲಿ ನೀವು ಕನೆಕ್ಟೆಡ್ ಆಗಿ ಇರುವುದರಿಂದ ನಿಮ್ಮ ಲೈಫಲ್ಲಿ ಅನೇಕ ಗಲಿಬಿಲಿಗಳು. ರಾಂಗ್ ಪರ್ಸನ್ ಹತ್ರ ಹೋಗಿ ಸಜೆಷನ್ ಕೇಳ್ತೀರಿ, ರಾಂಗ್ ಪರ್ಸನ್ ಹತ್ರ ಹೋಗಿ ನಿಮ್ಮ ಫ್ಯಾಮಿಲಿ ಪ್ರಾಬ್ಲಮ್ಸ್ ಹೇಳ್ತಿರೋ ರಾಂಗ್ ಸಜೆಷನ್ಸ್ ಕೊಡ್ತಾರೆ. ಹಲ್ಲೆಲೂಯ. ರೈಟ್ ಪರ್ಸನ್ ಹತ್ರ ನೀವು ಕನೆಕ್ಟೆಡ್ ಆಗಿದ್ದಾಗ ನಿಮಗೆ ರೈಟ್ ಆದಂಥ ಸಜೆಷನ್ ಸಿಗುವಂಥದ್ದಾಗಿದೆ. ಹಲ್ಲೆಲೂಯ. ಎಲ್ಲಿವರೆಗೂ ಲೂಟನು ಅಬ್ರಹಾಮನ ಜೊತೆ ಕನೆಕ್ಟೆಡ್ ಆಗಿದ್ದ, ಅವನು ಆಶೀರ್ವಾದದ ಮೇಲೆ ಆಶೀರ್ವಾದ ಹೊಂದಿಕೊಳ್ತಾ ಇದ್ದ. ಯಾವಾಗ ಅಬ್ರಹಾಮನ ಜೊತೆ ಸಂಪರ್ಕವನ್ನು ಬಿಟ್ಟ, ಆವಾಗ ಅವನ ಲಾಸ್ ಅಲ್ಲಿಂದ ಪ್ರಾರಂಭ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಹಲ್ಲೆಲೂಯ. ಸೊ ನಾವು ನೋಡ್ತೇವೆ ಬೈಬಲಲ್ಲಿ ಯೇಸು ಮತ್ತು ಶಿಷ್ಯರ ಮಧ್ಯದಲ್ಲಿರುವಂಥ ಸಂಪರ್ಕ, ಕರ್ತನಾದ ಯೇಸು ಮತ್ತು ಶಿಷ್ಯರ ಮಧ್ಯದ ಸಂಪರ್ಕ. ನೋಡ್ರಿ, ಯೋಹಾನ ಬರೆದ ಸುವಾರ್ತೆ 15ನೇ ಅಧ್ಯಾಯ 4:5 ಯೋಹಾನ ಬರೆದ ಸುವಾರ್ತೆ 15:4-5 ಯೋಹಾನ 15:4-5 ಅಲ್ಲಿ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳುವಂತ ಮಾತು ಏನಂದ್ರೆ, ನೀವು ನನ್ನಲ್ಲಿ ನೆಲೆಗೊಂಡಿರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು. ಕೊಂಬೆಯು ಬಳ್ಳಿಯಲ್ಲಿ ನೆಲೆಗೊಂಡಿರದಿದ್ದರೆ ಹೇಗೆ ತನ್ನಷ್ಟಕ್ಕೆ ತಾನೇ ಫಲ ಕೊಡಲಾರದೋ, ಹಾಗೆಯೇ ನೀವು ನನ್ನಲ್ಲಿ ನೆಲೆಗೊಂಡಿರದಿದ್ದರೆ ಫಲ ಕೊಡಲಾರಿರಿ. ಹಲ್ಲೆಲೂಯ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀವು ಶಿಷ್ಯರು, ನಿಮ್ಮ ಮೇಲೆ ಪವಿತ್ರಾತ್ಮ ಇಳಿದು ಬರ್ತಾ, ನೀವು ಬಲ ಹೊಂದಿತ್ತೀರಿ, ನಿಮ್ಮ ಮುಖಾಂತರ ಅದ್ಭುತಗಳಾಗ್ತದೆ, ಬಟ್ ನೀವು ನನ್ನಲ್ಲಿ ನೆಲೆಗೊಳ್ಳಬೇಕು. ಅಂದರೆ ನೀವು ನನ್ನ ಜೊತೆ ಡಿವೈನ್ ಸಂಪರ್ಕದಲ್ಲಿ ಇರಬೇಕು, ಡಿವೈನ್ ರಿಲೇಷನ್ಶಿಪ್ಪಲ್ಲಿ ಇರಬೇಕು. ಅಂದಾಗ ಮಾತ್ರ ನಿಮ್ಮ ಲೈಫಲ್ಲಿ ಫ್ರೂಟ್ ಬರುವಂಥದ್ದಾಗಿದೆ, ಫಲಗಳು ಕಾಣುವಂಥದ್ದಾಗಿದೆ. ಇವತ್ತು ಪ್ರಾರ್ಥನೆ ಮಾಡದೆ ಫುಲ್ಲು 5-4 ಬಿಟ್ಟೆ, ಆಮೇಲೆ 3-5 ಇವತ್ತು ಫುಲ್ ಇಪ್ಪತ್ತದ್ದೇ ಓದೆ, ಆಮೇಲೆ ಮುಗೀತು. 20 ತನಕ ಬೈಬಲೇ ಮುಟ್ಟಂಗಿಲ್ಲ. ಹಲ್ಲೆಲೂಯ. ಹಂಗಿಲ್ಲ, ಯೇಸು ಸ್ವಾಮಿ ಹೇಳಿದ್ದಾರೆ ಶಿಷ್ಯರಿಗೆ, ನಾನು ದ್ರಾಕ್ಷಿ ಬಳ್ಳಿ ಆಗಿದ್ದು, ನೀವೇನಾಗಿದ್ದೀರಿ, ಕೊಂಬೆ ಆಗಿದ್ದೀರಿ. ನನ್ನಿಂದ ಜೀವ ನಿಮ್ಮಲ್ಲಿ ಹರಡಬೇಕಂದ್ರೆ ಯು ಶುಡ್ ಬಿ ಕನೆಕ್ಟೆಡ್. ನೀವು ನೆಲೆಗೊಳ್ಳಬೇಕು, ಕಂಟಿನ್ಯೂಸ್ ಆಗಿ ನೆಲೆಗೊಳ್ಳಬೇಕು. ಕಂಟಿನ್ಯೂಸ್ ಆಗಿ ನೀವು ಪ್ರಾರ್ಥನೆ ಮಾಡ್ತಾ ಇರ್ಬೇಕು, ಕಂಟಿನ್ಯೂಸ್ ಆಗಿ ವಾಕ್ಯ ಓದ್ತಾ ಇರ್ಬೇಕು, ಕಂಟಿನ್ಯೂಸ್ ಆಗಿ ಚರ್ಚ್ ಆಕ್ಟಿವಿಟೀಸ್ ಅಲ್ಲಿ ಪಾಲ್ಗಾರ ಆಗ್ತಾ ಇರ್ಬೇಕು. ಕಂಟಿನ್ಯೂಸ್ ಆಗಿ ನೆಲೆಗೊಂಡಾಗ ನಿಮ್ಮಲ್ಲಿ ಫಲಗಳು ಬರುವಂತದಾಗಿದೆ. ಹಲ್ಲೆಲೂಯ. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನನ್ನನ್ನು ಬಿಟ್ಟು ನೀವು ಏನು ಮಾಡಕ ಆಗಂಗಿಲ್ಲ, ಏನು ಮಾಡಕ್ ಹೋದ್ರೂ ಅದು ಲಾಸ್ ಆಗ್ತದೆ. ಹಲ್ಲೆಲೂಯ. ಯಾಕೆಂದ್ರೆ ಆತನಿಂದ ಆಶೀರ್ವಾದ ಬರುವ ಆತನಾಗಿದ್ದ, ಸೋರ್ಸ್ ಆತನಾಗಿದ್ದಾನೆ. ಅದಕ್ಕೆ ಹೇಳಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀವು ನನ್ನನ್ನು ಬಿಟ್ಟು ಏನು ಮಾಡಲಾರಿರಿ. ಅದಕ್ಕೆ ಶಿಷ್ಯರು ಯೇಸುವಿನ ಜೊತೆಗೆ ದೈವೀಕವಾದ ಸಂಪರ್ಕದಲ್ಲಿದ್ದರು ಅವರು. ಅದಕ್ಕೆ ಆ ಶಿಷ್ಯರನ್ನು ನೋಡಿದಾಗ ಜನರು ಹೇಳ್ತಾ ಇದ್ರಂದ್ರೆ, ಏ ಇವರು ಯೇಸುವಿನ ಸಂಗಡ ಇದ್ದಾರಲ್ಲ ಅಂತೇಳಿ. ಇವರು ಯೇಸುವಿನ ಜೊತೆ ಇದ್ದವರು ಅಂದ್ರೆ ಅವರೆಲ್ಲ ನೋಡ್ಲಕ್ಕೆ ಸೇಮ್ ಕಾಣಿಸ್ತಾ ಇದ್ರು. ಶಿಷ್ಯರು ಯೇಸುವಿನ ಹಾಗೆ ಸೇಮ್ ಕಾಣಿಸ್ತಾ ಇದ್ರು ಅವರು. ಅದಕ್ಕೆ ಅವ್ರು ನೋಡಿ ಹೇಳ್ತಾ ಇದ್ರೆ, ಇವರು ಕೂಡ ಯೇಸುವಿನ ಸಂಗಡ ಇದ್ದವರಲ್ವಾ ಅಂತ ಹೇಳಿ. ಹಲ್ಲೆಲೂಯ.
ಯೇಸುವಿನ ಜೊತೆ ಕನೆಕ್ಟೆಡ್ ಆಗಿ ನೆಲೆಗೊಳ್ಳಬೇಕು ನಾವು, ಪ್ರತಿದಿನ ನೆಲೆಗೊಳ್ಳಬೇಕು. ನೋಡ್ರಿ, ಪ್ರಾರ್ಥನೆ ಒಂದು ಗೋಲ್ ಅಲ್ಲ. ಪ್ರಾರ್ಥನೆಯಲ್ಲಿ ನಾವು ಏನು ಬದಲಾವಣೆ ಹೊಂದಿಕೊಳ್ಳುತ್ತೇವೆ, ಪ್ರಾರ್ಥನೆಯಲ್ಲಿ ದೇವರು ನಮಗೆ ಏನು ಹೇಳ್ತಾರೋ ಮಾಡಕ್ಕೆ, ಅದು ಮಾಡಿದಾಗ ಪ್ರಾರ್ಥನೆಯ ಫಲ ನಮಗೆ ಸಿಗ್ತದೆ. ಸುಮ್ಮನೆ ನಾವು ಹೋಗಿ ಆ ಪ್ರಾರ್ಥನೆ ಮಾಡದೆ ಅಂತ ರಿಲಿಜಿಯಸ್ ಆಗಿ ಮಾಡಿದ್ರೆ ಅದು ಏನು ಸಿಗಂಗಿಲ್ಲ. ಯೇಸುವಿನ ಜೊತೆ ಶಿಷ್ಯರು ದೈವಿಕವಾದ ಸಂಪರ್ಕದಲ್ಲಿದ್ದರು. ಹಲ್ಲೆಲೂಯ. ಸಭೆಯಾಗಿ ನೀವು ಚರ್ಚ್ ಜೊತೆ, ಸಭೆ ಜೊತೆ, ಫೆಲೋಶಿಪ್ ಅಲ್ಲಿ ಬರುವಾಗ ಸಭೆಯ ಮುಖಾಂತರನೇ ದೇವರ ಆಶೀರ್ವಾದ ಮಾಡುವವರಾಗಿದ್ದಾರೆ. ಸಭೆಯ ಮುಖಾಂತರನೇ ಬ್ಲೆಸ್ಸಿಂಗ್ ಅನ್ನು ರಿಲೀಸ್ ಮಾಡ್ತಾರೆ. ಸಭೆಯಲ್ಲಿ ಕನೆಕ್ಟೆಡ್ ಆಗಿದ್ದಾಗ ನಿಮಗೆ ಇರಲ್ಪರುವ ಏನಂದ್ರೆ ಕೊಡಲ್ಪಟ್ಟಿರೋ ಕರಿವಿಕೆ ಅದು ಹೊರಗೆ ಬರ್ತದೆ. ನಿಮಗೆ ದೇವರು ಇಡಲ್ಪಟ್ಟಿರೋ ಉದ್ದೇಶ ಅದು ಹೊರಗಡೆ ಬರ್ತದೆ. ಹಲ್ಲೆಲೂಯ. ಈಗ ನೋಡ್ರಿ, ನಮ್ಮ ದೇಹದಲ್ಲಿ 10 ಸಿಸ್ಟಮ್ ಇದಾವೆ. ಅಂದ್ರೆ ಸರ್ಕ್ಯುಲೇಟರಿ ಸಿಸ್ಟಮ್ ಇದೆ, ರೆಸ್ಪಿರೇಟರಿ ಸಿಸ್ಟಮ್ ಇದೆ, ಇದು ಒಂದಕ್ಕೊಂದು ಕನೆಕ್ಟೆಡ್ ಆಗಿದೆ. ಈಗ ಕೈ ಹೇಳಂಗಿಲ್ಲ, ಏ ಕೈ ಹೇಳಂಗಿಲ್ಲ ಏನಂತಂದ್ರೆ ನನ್ನ ಕಣ್ಣು ಬೇಡ ಅಂತ ಹೇಳಿ. ಕೈ ಹೇಳಂಗಿಲ್ಲ ಇದು ನನಗೆ ಹೊಟ್ಟೆ ಬೇಡ ಅಂತೇಳಿ, ಹೊಟ್ಟೆ ಹೇಳಂಗಿಲ್ಲ ನನಗೆ ಕೈ ಬೇಡ ಅಂತ ಹೇಳಿ. ಇದು ಒಂದಕ್ಕೊಂದು ಕನೆಕ್ಟೆಡ್ ಆಗಿದ್ದಾಗ ಮಾತ್ರ ಶರೀರ ಅದು ಕಂಪ್ಲೀಟ್ ಆಗಿ ಪ್ರೊಸೆಸ್ ಫಂಕ್ಷನ್ ಮಾಡುವಂಥದ್ದಾಗಿದೆ. ಹ್ಯಾಂಡ್ ಫಂಕ್ಷನ್ ಮಾಡಬೇಕಾದ್ರೆ ಏನು ಮಾಡಬೇಕದು? ಶರೀರಕ್ಕೆ ಕನೆಕ್ಟೆಡ್ ಆಗಿರ್ಬೇಕದು. ಈ ಕೈ ಕೆಲಸ ಚೆನ್ನಾಗಿ ಮಾಡ್ಬೇಕಂದ್ರೆ ಇದು ನಮ್ಮ ಶರೀರಕ್ಕೆಲ್ಲ ಕನೆಕ್ಷನ್ ಅಲ್ಲಿ ಇರ್ಬೇಕು. ಕೈ ಕಟ್ಟಾಯ್ತು ಅಂದ್ರೆ ಏನಾಗ್ತದೆ? ಕೈ ಇದು ಏನಾಗ್ತದೆ? ಒಣಗೋಗ್ಬಿಡುತ್ತೆ, ಇದು ಸತ್ತೋಗ್ಬಿಡ್ತದೆ. ಸೊ ಅನೇಕರು ಅದಕ್ಕೆ ಸಭೆಗೆ ಬಿಟ್ಟು ಸತ್ತೋಗ್ಬಿಟ್ಟಿದ್ದಾರೆ ಆತ್ಮಿಕವಾಗಿ. ದೇವ್ರು ನಮ್ಮ ಒಳಗಡೆನೇ ಇದ್ದಾನೆ, ಇದ್ದಾನೆ ದೇವ್ರು. ಅದಕ್ಕೆ ಚರ್ಚ್ ಕೂಡ ಇಟ್ಟಿದ್ದಾನೆ, ಬಂದು ಕನೆಕ್ಟ್ ಆಗಲಿ ಅಂತ ಹೇಳಿ. ಹಲ್ಲೆಲೂಯ. ಹೇಳಿ, ದೈವಿಕ ಸಂಪರ್ಕ. ಆಮೇಲೆ ಇನ್ನೊಂದು ಸಂಪರ್ಕ ದೇವರು ನಮಗೆ ಕೊಡಲ್ಪಟ್ಟಿದ್ದಾರೆ, ಇನ್ನೊಂದು ಕನೆಕ್ಷನ್ ಕೊಡಲ್ಪಟ್ಟಿದ್ದಾರೆ. ಅದು ಯಾವುದು ಅಂದ್ರೆ ಸಹೋದರರು ಮತ್ತು ಸಹೋದರಿಯರು. ಎಲ್ರು ಹೋದ್ರೆ ಅಲ್ಲಿ ಗಟ್ಟಿಯಾಗಿ ಹೇಳ್ರಿ. ಹಾ, ಈ ಒಂದು ಇದು ಒಂದು ರೀತಿಯಾದಂತ ದೈವಿಕ ಸಂಪರ್ಕ ದೇವರು ನಮ್ಮ ಜೀವಿತದಲ್ಲಿ ಇಟ್ಟಿದ್ದಾರೆ. ಯಾವ ರೀತಿಯಾಗಿ ಅಂತಂದ್ರೆ ನೋಡ್ರಿ, ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ ಮತ್ತಾಯನ ಬರೆದ ಸುವಾರ್ತೆ 5:23 ವಚನದಲ್ಲಿ, ಆದ ಕಾರಣ ನೀನು ನಿನ್ನ ಕಾಣಿಕೆಯನ್ನು ಯಜ್ಞ ವೇದಿಯ ಹತ್ತಿರಕ್ಕೆ ತಂದಾಗ ನಿನ್ನ ಸಹೋದರನ ಮನಸ್ಸಿನಲ್ಲಿ ನಿನ್ನ ಮೇಲೆ ಏನೋ ವಿರೋಧವದೆ ಎಂಬುದು ನಿನ್ನ ನೆನಪಿಗೆ ಬಂದರೆ ನಿನ್ನ ಕಾಣಿಕೆಯನ್ನು ಆ ಯಜ್ಞ ವೇದಿಯ ಮುಂದೆ ಬಿಟ್ಟು ಹೋಗಿ ಮೊದಲು ನಿನ್ನ ಸಹೋದರನ ಸಂಗಡ ಒಂದಾಗು, ಆಮೇಲೆ ಬಂದು ನಿನ್ನ ಕಾಣಿಕೆಯನ್ನು ಕೊಡು. ಹಲ್ಲೆಲೂಯ. ಸಹೋದರ ಮತ್ತು ಸಹೋದರರ ಮಧ್ಯೆ ಇರುವಂತ ಒಂದು ಕನೆಕ್ಷನ್ ದೇವರು ಇಟ್ಟಿದ್ದಾರೆ. ದೇವರು ಹೇಳ್ತಾ ಇದ್ದಾರೆ, ನಿನಗೆ ಕಾಣಿಕೆ ಬೇಕಾಗಿಲ್ಲ. ಇಂಪಾರ್ಟೆನ್ಸ್ ಇಸ್ ನಾಟ್ ದ ಗಿಫ್ಟ್, ಇಂಪಾರ್ಟೆನ್ಸ್ ಇಸ್ ದ ರಿಲೇಶನ್ಶಿಪ್. ಹಲ್ಲೆಲೂಯ. ನಿಮ್ಮ ಮನೆಯಲ್ಲಿ ಸಹೋದರ ಸಹೋದರಿ ಯಾಕೆ ಇಟ್ಟಿದ್ದಾರೆ, ಯಾಕೆ ಕೊಟ್ಟಿದ್ದಾರೆ? ಒಬ್ಬರಿಗೊಬ್ಬರು ಸಂಪರ್ಕದಲ್ಲಿ ಬರುವಾಗ ಆ ಬ್ಲೆಸ್ಸಿಂಗ್ ದೇವರ ಆಶೀರ್ವಾದ ಫ್ಲೋ ಆಗ್ತದೆ. ನೋಡ್ರಿ, ದೇವರು ವಾಕ್ಯ ಹೇಳ್ತಾ ಇದ್ದೇನೆ ಅಂದ್ರೆ ನಿನ್ನ ಕಾಣಿಕೆ ಅಲ್ಲೇ ಬಿಟ್ಟು ಮೊದಲು ಹೋಗಿ ಏನಾಗಂತೆ, ಬಿಟ್ಟರ್ನೆಸ್ ಇಟ್ಕೊಂಡು ನೀನು 10 ಲಕ್ಷ ಬಂದು ಕಾಣಿಕೆ ಹಾಕಿದ್ರು ಕೂಡ ಅದು ದೇವರ ದೃಷ್ಟಿಯಲ್ಲಿ ಶೂನ್ಯನೆ. ನಿನ್ನ ಒಳಗಡೆ ವೈಮನಸ್ಸು, ಹೊಟ್ಟೆ ಕಿಚ್ಚು, ಜಗಳ ಈ ಎಲ್ಲ ಇಟ್ಕೊಂಡು ಬಂದು ನಿನ್ನ ಕಾಣಿಕೆ ಹಾಕಿದ್ರೆ ದೇವರು ಅದನ್ನು ಮೆಚ್ಚಂಗಿಲ್ಲ, ದೇವ್ರು ಬ್ಲೆಸ್ ಮಾಡಂಗಿಲ್ಲ. ಅದಕ್ಕೆ ದೇವ್ರು ನಿನ್ನ ಕಾಣಿಕೆ ಬಿಡು ಇಲ್ಲೇ, ಮೊದಲು ಹೋಗಿ ಒಂದಾಗಂತೆ. ಹಲ್ಲೆಲೂಯ, ಹಲ್ಲೆಲೂಯ. ನಾನು ದಶಮ ಭಾಗ ಹಾಕ್ತಾ ಇದ್ದೀನಿ, ಅದಕ್ಕೆ ದೇವ್ರ ಇಲ್ಲ, ದಶಮ ಭಾಗ ಹಾಕ್ತಾ ಇದ್ರ ಜೊತೆಗೆ ನೀನು ಒಂದಾಗಬೇಕು. ಯಾರ ಕುರಿತಾಗಿ ಆದ್ರೂ ಬಿಟರ್ನೆಸ್ ಅನ್ನು ಇಟ್ಕೋಬೇಡ್ರಿ. ಓ ಇಲ್ಲ ಬ್ರದರ್, ನಿಮ್ಗೆ ಏನ್ ಗೊತ್ತಿರೋಳ ನನಗೆ ಹೆಂಗ ಅಂದಳು ಗೊತ್ತಾ, ಸತ್ತರು ಮರೆಯಕ್ಕಾಗಲ್ಲ ನನಗೆ, ಸತ್ ಬಳ ಎಲ್ಲಿ ಮರೀತೆ, ನೀನೇ ಹೋಗಿರ್ತಲ್ಲಿ. ಅವ್ರು ನಿಮ್ಗೆ ಏನ್ ಗೊತ್ತವ್ರು ಎಂತೆಂತ ಮಾತಾಡಿದಾರೆ, ನಮಗೆ ಚುಚ್ಚಿದ್ದಾರೆ ಹೃದಯಕ್ಕೆ. ಅಲ್ಲೆಲ್ಲೂ, ಅವರು ಚುಚ್ಚಿ ಅವ್ರು ಆರಾಮಾಗಿದ್ದಾರೆ, ನೀನ್ ಯಾಕೆ ಇನ್ನೂ ಚುಚ್ಕೋತಾ ಇದೀಯ? ಅದು ಇನ್ನೂ ಚುಚ್ಕೊಂಡು ಅದು ಯಾರು ಡೈಲಾಗ್ ಪರ ನನ್ನ ಹೃದಯ ಕೆರ್ಕೊಂಡು ಇರೋ ಹೃದಯ ಯಾಕೆ ಹಾಳು ಮಾಡ್ಕೋತೀನಿ? ಬೇಡ, ದೇವ್ರು ಹೇಳ್ತಾರೆ ಹೋ ಒಂದಾಗ್ಬಿಡು, ಕ್ಷಮಿಸ್ಬಿಡು. ಯಾಕಂದ್ರೆ ನೀನು ಆರೋಗ್ಯವಾಗಿರ್ತಿ, ನೀನು ಹೆಲ್ದಿ ಆಗಿರ್ತಿ, ನೀನು ಮಾನಸಿಕವಾಗಿ ನೆಮ್ಮದಿ ಆಗಿರ್ತಿ. ಅವ್ನು ನಿನಗೆ ಮೋಸ ಮಾಡೋದು, ಅವ್ರು ನಿನಗೆ ಹಂಗಂದ್ರು ಹಿಂಗಂದ್ರೆ ಅವರೇ ಆರಾಮಾಗಿದ್ದಾ ಇದ್ದಾರೆ, ನೀನು ಯಾಕೆ ಚುಚ್ಕೊಂಡು ಒತ್ತಿ ಒತ್ತಿ. ಅಲ್ಲೆಲ್ಲೂ, ಸ್ಪೆಷಲಿ ಹೆಣ್ಮಕ್ಳಿಗೆ ಬೇಗ ಕಣ್ಣೀರು ಬಂದ್ಬಿಡ್ತವೆ, ನಿಮ್ಮ ಕಣ್ಣೀರು ವೇಸ್ಟ್ ಮಾಡಬೇಡ್ರಿ. ಅಲ್ಲೆಲ್ಲೂ, ಕಣ್ಣೀರು ಇನ್ನೊಬ್ಬರ ಪ್ರಾರ್ಥನೆಗಾಗಿ ಯೂಸ್ ಮಾಡ್ರಿ. ಯಾವಾಗಲೂ ನಿಮ್ಮ ಸೆಲ್ಫ್ ಪಿಟಿ ಮಾಡ್ಕೊಬಿಡ್ರಿ. ಅಯ್ಯೋ ನನ್ನ ಕಷ್ಟ ಅಪ್ಪ, ಅಯ್ಯೋ ನಾನು ಯಾಕಾದ್ರೂ ನನಗೆ ದೇವ್ರು ಹೆಂಗಿಟ್ಟಿದಾರಪ್ಪ.
ಹಂಗ ಸೆಲ್ಫ್ ಪಿಟಿ ಮಾಡ್ಕೋಬೇಡ್ರಿ. ಆ ಡೆವಿಲ್ಗೆ ಸೈತಾನ್ಗೆ ಅಬ್ಬ ಕರಿತಾ ಇದ್ದಾಳೆ ಅವನಿಗೆ ಬಂದ್ಬಿಡ್ದಾನ, ಸುಮ್ ಸುಮ್ನೆ ಕಣ್ಣೀರ್ ಹಾಕ್ಬೇಡ್ರಿ. ಅದೊಂದ್ಸಲ ಅದು ಹೆಂಗ ಹಿಂಗ ಹಿಂಗ್ ಹಿಂಗ್ ಸೆಕೆಂಡಲ್ಲೇ ಬಂದ್ಬಿಡ್ತ ಕಣ್ಣೀರವ್ರಿ ನೋಡಿರಿ. ಕೆಲವ್ ಹೆಣ್ಮಕ್ಳಿಗೆ ಹಿಂಗ ಏನ್ರೆ ಸೆಕೆಂಡಲ್ಲೇ ಬಂದೇ ಬಿಡ್ದ ಕಣ್ಣೀರ್ ಅದು. ಇವು ನಮ್ಮ ಗಂಡಸರಿನೋ ಏನ್ ಹೇಳಿದ್ರು, ಕಣ್ಣೀರ್ ಕಣ್ಣೀರ್ ಬಿಡ್ರಲ್ಲ ಏನ್ ಆತಾದ್ರು ಕಲ್ ಕಂಬ ನಿಂತ ಅದು ಟ್ರೈ ಮಾಡ್ಬೇಕಾಗ್ತದ. ಅದು ಅಲ್ಲೆಲ್ಲೂಯ್ಯ. ಅದಕ್ಕೆ ಸ್ವಲ್ಪ ನಿಮ್ಮ ಕಣ್ಣೀರ್ ಅವ್ರಿಗೆ ನೋಡ್ರಿ. ಸೊ ವಾಕ್ಯ ಹೇಳ್ತದೆ ಸಹೋದರ ಸಹೋದರಿ ಏನಾಗ್ಬೇಕಂತೆ, ಒಂದಾಗಬೇಕು. ಜಲಸಿ ಇಟ್ಕೋಬೇಡ್ರಿ, ಅಸೂಯೆ ಇಟ್ಕೋಬೇಡ್ರಿ, ಹೊಟ್ಟೆ ಕಿಚ್ಚು ಇಟ್ಕೋಬೇಡ್ರಿ, ಒಂದಾಗ್ರಿ. ನಿನ್ ಬೈಬಲ್ ಹೇಳುತ್ತೆ ನೆನಪಿಸಿಕೊಂಡಾಗಲೇ ನಿನ್ ಬಿಡು ಅಂತ ಹೇಳಿ. ಅದಕ್ಕೆ ದೇವರಿಗೆ ನಿಮ್ಮ ಕೊಡುಗೆಗಿಂತ ಇತರರ ಕುಟುಂಬ ಸದಸ್ಯರು ಮತ್ತು ನಂಬಿಕೆ ಉಳ್ಳ ನಿಮ್ಮ ಸಂಬಂಧವು ಮುಖ್ಯವಾಗಿದೆ. ದೇವರು ಕೊಡುಗೆಕ್ಕಿಂತ ರಿಲೇಷನ್ಶಿಪ್ ಮುಖ್ಯ ಆಗಿದೆ. ಹಲ್ಲೆಲೂಯ ಹೇಳ್ರಿ. ದೈವಿಕ ಸಂಪರ್ಕ, ದೈವಿಕ ಸಂಪರ್ಕ, ಹಲ್ಲೆಲೂಯ. ಇನ್ನೂ ಒಂದು ನಾವು ನೋಡ್ತೇವೆ ಕನೆಕ್ಷನ್ ಏನಂದ್ರೆ, ನೀವು ಮತ್ತು ಕುಟುಂಬ, ನಿಮ್ಮ ಕುಟುಂಬ ಒಂದು ದೈವಿಕ ಸಂಪರ್ಕವಾಗಿ ದೇವರು ಇಟ್ಟಿದ್ದಾರೆ. ನೋಡ್ರಿ ಮತ್ತಾಯನ ಬರ ಸುವಾರ್ತೆ 18:19-20. ಇದಲ್ಲದೆ ನಿಮ್ಮಲ್ಲಿ ಇಬ್ಬರು ತಾವು ಬೇಡಿಕೊಳ್ಳತಕ್ಕ ಯಾವುದಾದರೂ ಒಂದು ಕಾರ್ಯದ ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಿಂದ ಅವರಿಗೆ ಆಗುವುದೆಂದು ನಿಮಗೆ ಹೇಳುತ್ತೇನೆ. ಯಾಕೆಂದರೆ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಎಲ್ಲಿ ಕೂಡಿ ಬರುತ್ತಾರೋ ಅಲ್ಲಿ ಅವರ ನಡುವೆ ನಾನು ಇದ್ದೇನೆ ಅಂದನು. ಹಲ್ಲೆಲೂಯ. ಇವರಿಬ್ಬರು ಮೂವರು ಎಂತವ್ರು ಗೊತ್ತಾ, ಇವರು ಒಂದಾಗುವವರು. ಇವರಿಬ್ಬರು ಮೂವರು ಎಂತವ್ರು ಗೊತ್ತಾ, ಇವ್ರು ಜಗಳ ಆಡಂಗಿಲ್ಲ ಅಂತಲ್ಲ, ಇವ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರಂಗಿಲ್ಲ ಅಂತಲ್ಲ, ಬರ್ತದೆ. ಬಟ್ ಏನಾಗ್ತಾರೆ, ದೇವರ ವಿಷಯದಲ್ಲಿ ದೇವರಿಗೋಸ್ಕರ ಒಂದಾಗ್ಬಿಡ್ತಾರೆ. ಅಂಥವ್ರಿಗೆ ದೇವ್ರು ಹೇಳ್ತಾ ಇದ್ದಾನೆ, ಅವರ ಮಧ್ಯದಲ್ಲಿ ನಾನಿರ್ತೇನೆ ಎಂಬುದಾಗಿ. ಅನೇಕ ಸಲ ಜಾಸ್ತಿ ಜಗಳ ಬರೋದಂದ್ರೆ ಗಂಡ ಹೆಂಡತಿ ಮಧ್ಯದಲ್ಲಿ ನಾವು ಹೇಳ್ಬಿಡ್ತೀವಿ, ಆಯ್ತು ನಿನ್ ಪಾಡಿಗೆ ನೀ ಇದ್ದು ಬಿಡು, ನನ್ನ ಪಾಡಿಗೆ ನಾ ಇದ್ದು ಬಿಡ್ತೀವಿ. ಅದಕ್ಕೆ ಕರೆದಾನ ದೇವ್ರು, ಅದಕ್ಕೆ ಒಂದು ಮಾಡಿದಾನ. ಇಲ್ಲ ಹಂಗಂದ್ರೆ ನಿನ್ನ ಮದುವೆ ಯಾಕದ್ ಮತ್ತೆ, ನಿನ್ ಪಾಡಿಗೆ ನೀ ಇರು, ನನ್ನ ಪಾಡಿಗೆ ನಾ ಇರು. ಇಲ್ಲ ದೇವ್ರು ಹೇಳ್ತಾರೆ ಎಲ್ಲಿ ಇಬ್ಬರು ಮೂವರು ಒಂದು ವಿಷಯಕ್ಕಾಗಿ ಒಪ್ಪಿಕೊಂಡು ಅಗ್ರಿ ಆಗ್ತಾರೋ. ಸೊ ಹಸ್ಬೆಂಡ್ ಮತ್ತು ಏನಂತಂದ್ರೆ ವೈಫ್ ಮಧ್ಯದಲ್ಲಿ, ಮಕ್ಕಳ ಮಧ್ಯದಲ್ಲಿ ಒಂದು ಏನಂದ್ರೆ ಅಗ್ರಿಮೆಂಟ್ ಇರಬೇಕು, ಒಂದು ಒಪ್ಪಂದ ಇರಬೇಕು. ಅಂದಾಗ ಮಾತ್ರ ಅಲ್ಲಿ ದೇವರು ವಾಸ ಮಾಡ್ತಾರೆ. ಅಲ್ಲಿಲ್ಲ ಅಂತಂದ್ರೆ ಅಲ್ಲಿ ವಾಸ ಮಾಡಂಗಿಲ್ಲ. ಅದಕ್ಕಾಗಿ ಅನೇಕ ಮುರಿಯಲ್ಪಟ್ಟಿರುವ ಕುಟುಂಬಗಳು ನಾವು ನೋಡ್ತೇವೆ, ಒಡೆಯಲ್ಪಟ್ಟಿರೋ ಕುಟುಂಬಗಳು ನೋಡ್ತೇವೆ. ಯಾಕೆ, ಅವರು ಅಗ್ರಿಮೆಂಟ್ ಆಗ್ತಾ ಇಲ್ಲ, ಒಪ್ಪಿಕೊಳ್ತಾ ಇಲ್ಲ. ಅವರು ಅವ್ರದೇ ಅವ್ರದ್ದು ಸಾಧಿಸ್ತಾ ಇದ್ದಾರೆ, ನಾನ್ ಕರೆಕ್ಟು ನಾನ್ ಕರೆಕ್ಟು ಅಂತ ಸಾಧಿಸ್ತಾ ಇದ್ದಾರೆ. ಅಲ್ಲಲ್ಲು ದೇವರ ದೃಷ್ಟಿಯಲ್ಲಿ ಸಂಬಂಧಗಳು ಇಂಪಾರ್ಟೆಂಟ್ ಆಗಿದೆ, ರಿಲೇಷನ್ಶಿಪ್ ಇಂಪಾರ್ಟೆನ್ಸ್ ಆಗಿದೆ. ಅಲ್ಲಲ್ಲು ಅದಕ್ಕೆ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ಎಲ್ಲಿ ಇಬ್ಬರು ಮೂವರು ನೀವು ಕೂಡಿ ಬರ್ತಿರೋ ಅವ್ರ ಮಧ್ಯದಲ್ಲಿ ನಾನು ಇರ್ತೀನಿ ಎಂಬುದಾಗ. ಆ ರೀತಿಯಾಗಿ ನಾವು ಅಗ್ರಿ ಆಗುವಾಗ ನಿಮ್ಮ ಮನೆಯಲ್ಲಿ ಒಂದು ಸಮಾಧಾನ ಇರ್ತದೆ, ನಿಮ್ಮ ಮನೆಯಲ್ಲಿ ಒಂದು ಪೀಸ್ ಇರ್ತದೆ. ಎಲ್ಲಿ ಜಗಳ ನಡೀತಾ ಇರ್ತದೋ ಕಂಟಿನ್ಯೂ ಅಲ್ಲಿ ಸೈತಾನಿನ ಕಾರ್ಯ ಹೆಚ್ಚಾಗಿದೆ ಅಂತ. ಏನ್ ಮಾಡ್ಬೇಕು ಬ್ರದರ್, ಅದಕ್ಕಾಗಿ ಪ್ರಾರ್ಥನೆ ಮಾಡಿ ಅದು ಬಂಧಿಸ್ಬೇಕು, ಅಗ್ರಿ ಆಗಬೇಕು. ಹಲ್ಲೆಲೂಯ. ಸೊ ಯಾವತ್ತೂ ಮೈಂಡ್ ಅಲ್ಲಿ ಫಿಕ್ಸ್ ಮಾಡ್ಕೊಂಡ್ಬಿಡ್ರಿ, ಜಗಳ ಆಡ್ಬೇಕು ಅಂತ ನಿಮ್ಮಲ್ಲಿ ಬಂತು ಅಂದ್ರೆ ಅಬ್ರಹಾಮನ್ ಯೋಚನೆ ಮಾಡ್ರಿ, ನನಗೂ ನಿನ್ನೂ ಜಗಳ ಬೇಡ. ಹಲ್ಲೆಲೂಯ. ಕೆಲವೊಂದು ಟೈಮಲ್ಲಿ ಬರ್ತದೆ ನಮಗೆ ಹಿಂಗ ಅಂದು ಫುಲ್ ಅವ್ರಿಗೆ ತೋರಿಸ್ಬೇಕಂತ ಬರ್ತದೆ, ಅನ್ಬೇಡ. ಕೆಲವೊಂದು ಟೈಮಲ್ಲಿ ಸೈಲೆಂಟ್ ಆಗಿ ಇದ್ದಾಗ್ಲೇನೆ ಕೆಲಸಗಳು ಬಹಳ ಆಗ್ಬಿಡ್ತಾವ, ನಾವು ಹೇಳಿ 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 ಕೆಡಿಸ್ಬಿಡ್ತೀವಿ ಅದು. ಹಲ್ಲೆಲೂಯ. ಅದಕ್ಕೆ ಫ್ಯಾಮಿಲಿಯಲ್ಲಿ ದೇವರು ನೋಡ್ರಿ, ದೇವರು ಕುಟುಂಬ ಉಳ್ಳ ದೇವರಾಗಿದ್ದಾನೆ. ಅವರ್ ಗಾಡ್ ಈಸ್ ಎ ಗಾಡ್ ಆಫ್ ಫ್ಯಾಮಿಲಿ. ಹಲ್ಲೆಲೂಯ. ಅದಕ್ಕೆ ಪ್ರಾಣಿಗಳನ್ನು ಉಂಟು ಮಾಡಿದ ಅದಕ್ಕೆ ಕಿಂಗ್ಡಮ್ ಅನಿಮಲ್ಸ್ ಅಂತೇವೆ, ಪ್ಲಾಂಟ್ಸ್ಗಳನ್ನು ಉಂಟು ಮಾಡಿದ ಕಿಂಗ್ಡಮ್ ಪ್ಲಾಂಟ್ಸ್ ಅಂತ ಹೇಳ್ತೀವಿ. ಕುಟುಂಬಗಳು ಉಳ್ಳ ದೇವರಾಗಿದ್ದಾನೆ. ನಾವು ಏಕಾಂಗಿ ಆಗಿರ್ಬೇಕು, ಅಲೋನ್ ಆಗಿರ್ಬೇಕು ಅಂತ ದೇವ್ರ ಇಷ್ಟ ಇಲ್ಲ. ಅದಕ್ಕಾಗಿ ದೇವ್ರ ಸಭೆ ಕೊಡಲ್ಪಟ್ಟಿದ್ದಾನೆ. ಸಭೆ ಅನ್ನೋ ಒಂದು ಕುಟುಂಬವಾಗಿದೆ, ಸಭೆ ಅಂತಕ್ಕಂಥದ್ದು ಫ್ಯಾಮಿಲಿ ಆಗಿದೆ. ನೀವು ಕನೆಕ್ಟೆಡ್ ಆಗಿದ್ದಾಗ ದೇವರ ಆಶೀರ್ವಾದ ಅದ್ರ ಮುಖಾಂತರ ಫ್ಲೋ ಆಗ್ತದೆ. ಹಲ್ಲೆಲೂಯ, ಹಲ್ಲೆಲೂಯ. ಅದಕ್ಕೆ ನಿಮ್ಮ ಕುಟುಂಬದಲ್ಲಿ ದೇವರು ಇರ್ಲಕ್ಕೆ ಬಯಸ್ತಾ ಇದ್ದಾರೆ, ಅದಕ್ಕೆ ನೀವು ಅಗ್ರಿ ಆಗಬೇಕು. ನೋ ಜಗಳ, ಜಗಳ ಆಡಿದ್ರೆ ಡೆವಿಲ್ ಎಂಟರ್.
ಹಲ್ಲೆಲೂಯಾ. ಕಮಿಟ್ ಮಾಡ್ತೀರಾ ಇವತ್ತು? ಕಮಿಟ್ ಮಾಡ್ತೀರಾ? ನೋ ಜಗಳ ಹೇಳ್ರಿ, ನೋ ಜಗಳ, ನೋ ಜಗಳ. ಹಲ್ಲೆಲೂಯಾ. ಇದು ಒಂದು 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 ತಿಂಗಳು ಮಾಡ್ರಿ ನೀವು, ನಿಮ್ಮಲ್ಲಿರೋ ಅನೇಕ ಹೊಟ್ಟೆ ನೋವುಗಳು ಹೋಗೇ ಬಿಡ್ತು. ಇದು ಪ್ರವಾದಿ ರೂಪವಾಗಿ ಹೇಳ್ತಾ ಇದ್ದೀನಿ. ನಿಮ್ಗೆ ಕೆಲವರು ಕಂಟಿನ್ಯೂಸ್ ಹೊಟ್ಟೆ ನೋವು ಇರ್ತದಲ್ಲ, ಯಾಕೆಂದ್ರೆ ಜಗಳ ಆಡ್ಲಿ ಸಮಾಧಾನ ಆಗಲ್ಲ ಅವ್ರಿಗೆ. ಜಗಳ ಆಡೇಬೇಕು ಅವ್ರಿಗೆ. ಹಲ್ಲೆಲೂಯಾ. ಊಟ ಹೋಗಲಿಲ್ಲ ಅಂದ್ರೆ ಜಗಳ ಆಡ್ಲಿ ಅಂದ್ರೆ. ಕೆಲವ್ರಿಗೆ ಯಾರಿಗೇನ ಬೈಯತ್ತನ ಊಟ ಹೋಗಂಗಿಲ್ಲ, ಅವ್ರಿಗೆ ಬೈದ್ರೆ ನಿದ್ದೆ ಬರೋದು ಅವ್ರಿಗೆ. ಅಪ್ಪ ಹಾ, ಇವತ್ತು ನನ್ನ ಕೋಟ ಮುಗಿತಪ್ಪ. ಕೆಲವ್ರು ಯಾರ ಬಗ್ಗೆ ನೆಗೆಟಿವ್ ಮಾತಾಡ್ಲೇಬೇಕು ಅವ್ರಿಗೆ. ಅವ ಹಿಂಗಿದನ, ಅವಳು ಹಿಂಗಿದಳ, ಹಿಂಗಿದಳ, ಅದು ಮಾತಾಡ್ರೆ ಅಪ್ಪ ಹಾ, ಇವತ್ತೆಲ್ಲ ಹೊರಗಾಕ್ಬಿಟ್ಟಪ್ಪ ನಾ ಹೊರಗ. ಅದು ಮಾತುಗಳು ಹಾಕಿದೆ ಒಳಗೆ, ವಿಷದ ಬೀಜ ಆಯ್ತದು. ಹಲ್ಲೆಲೂಯಾ. ಸೊ ಒಂದು ತಿಂಗಳು ಅಣ್ಣ ಹೆಂಡತಿ ಮಧ್ಯೆ ನೋ ಜಗಳ ಹೇಳ್ರಿ, ನೋ ಜಗಳ. ಅಣ್ಣ ತಮ್ಮನ ಮಧ್ಯೆ ನೋ ಜಗಳ. ಬ್ರದರ್ ಅವ್ರು ಆಡಿದ್ರೆ ಏನು ಮಾಡ್ಬೇಕ್ರಿ? ನೀ ಆಡಬೇಡ, ಅವ್ರು ಆಡಲಿ, ನೀ ಆಡಬೇಡ. ಎಸ್ ಸ್ವಾಮಿ ಹೇಳಿದ್ರಲ್ಲ, ಒಂದು ಕೆನ್ನೆ ಹೊಡೆದ್ರೆ ಇನ್ನೊಂದು ಕೆನ್ನೆ ಕೊಡು ಅಂತ. ಒಬ್ಬ ಕೊಟ್ಟ, ಅದನ್ನು ಹೊಡೆದ, ಆಮೇಲೆ ಹೇಳ್ದ ಎಸ್ ಸ್ವಾಮಿ ಎರಡು ಕೆನ್ನೆ ಕೊಟ್ಟರೆ ಏನು ಮಾಡ್ಬೇಕಂತ ಹೇಳಿಲ್ಲ, ಹಂಗಾಗಿ ನಾನು ಹೊಡೆದ್ರಿ ಅವನಿಗೆ. ಹಲ್ಲೆಲೂಯಾ. ಬೈಬಲ್ ಹೇಳುತ್ತಿದೆ, ಆದಷ್ಟು ಎಲ್ಲರ ಜೊತೆಗೆ ಸಮಾಧಾನವಾಗಿರ್ರಿ. ಕೆಲವರು ಬೈಕ್ ಮೇಲೆ ಹೋಗ್ತಿರ್ತಾರೆ, ಯಾರೋ ಕಟ್ ಹೊಡ್ಕೊಂಡು ಹೋಗ್ಬಿಡ್ತಾರೆ, ತಗೋ ಅವನಿಗೆ ಬೈಯ್ಯದೆ. ಅವನಿಗೆ ಕಾರ್ನಲ್ಲಿ ಹೋಗ್ತಾ ಇರೋದು ಬೈಯ್ಯನೇ, ಯಾ ಹೋಗ್ಲ ಆಯ್ತಪ್ಪ, ನಾವು ಕೆಲವೊಂದು ಟೈಮ್ ಹೋಗಿ ನೀನೇ ಮುಂದೆ ಹೋಗು, ನಿನಗೆ ಅರ್ಜೆಂಟ್ ಆಯ್ತು ಹೋಗೋಣ. ಹಲ್ಲೆಲೂಯಾ. ಸಮಾಧಾನ ಅಂತಕ್ಕಂಥದ್ದು ದೇವರ ಸನ್ನಿಧಾನ, ದೇವರ ಚಿತ್ತ ಆಗಿದೆ. ಹಲ್ಲೆಲೂಯಾ. ಹೇಳ್ತೀರಾ? ಹಾ, ಸಹೋದರ ಸಹೋದರಿಯರ ಮಧ್ಯೆ ನೋ ಜಗಳ. ಹಲ್ಲೆಲೂಯಾ. ಜಗಳ ಆಡಿದ್ರೆ ಯೇಸು ಸ್ವಾಮಿ ಆಕ್ಟಿವೇಟ್ ಆಗಲ್ಲ, ಲೂಸಿಫರ್ ಆಕ್ಟಿವೇಟ್ ಆಗ್ತಾನೆ ಒಳಗಡೆ ಅಂತ. ಆ ಇವಾಗ ನಂದದ ಸರಿ ಅಂತೇಳಿ ಅಲ್ಲಿ ಲೂಸಿಫರ್ ಆಗ್ಬೇಕಾ, ಯೇಸುವಿನಂತೆ ಆಗ್ಬೇಕಾ, ಯಾರಂತೆ? ಅದಕ್ಕೆ ನೋ ಜಗಳ. ನನಗೆ ಗೊತ್ತಿಲ್ಲ ಇದು ಯಾಕೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ. ಇಂಗ್ಲಿಷ್ ಸೆಷನ್ ಅಲ್ಲಿ ಇದು ಹೇಳೇ ಇಲ್ಲ ನಾನು. ಇದು ನಿಮ್ಗೆ ನೋಡಿದ್ರೆಲ್ಲ ಹಂಗೆ ಅನ್ಸಕತ್ತ, ಭಾಳ ಜಗಳ. ಇಂಗ್ಲಿಷ್ ಸೆಷನ್ ಅಲ್ಲಿ ಇದು ವರ್ಡ್ ಯೂಸೇ ಮಾಡಿಲ್ಲ ನಾನು. ಇದು ಇಲ್ಲಿ ಬಂದ ಯಾಕೋ ಪದೇ ಪದೇ ಇಲ್ಲೇ ಹೋಲಿ ಸ್ಪಿರಿಟ್ ಇಲ್ಲೇ ನಡೆಸ್ತಾ ಇದ್ದಾರೆ. ಜಗಳ ಡಿವೈನ್ ಕನೆಕ್ಷನ್ ಕಟ್ ಆಗ್ತದೆ, ದೈವಿಕ ಸಂಪರ್ಕ ಕಟ್ ಆಗ್ತದೆ. ಫ್ಯಾಮಿಲಿಯಲ್ಲಿ ಜಗಳ, ಕೆಲಸ ಮಾಡೋದ್ರಲ್ಲಿ ಜಗಳ, ಕೆಲಸ ಮಾಡೋ ಪ್ಲೇಸಲ್ಲಿ. ಬರೀ ನನಗೆ ಹೇಳ್ತಾರೆ ಇವರು, ಆಗ್ತಾರೆ ಜಗಳ, ಇವ್ರು ಬರೀ ನನಗೆ ಹಸ್ತಾರೆ ಕೆಲಸ. ಇವರು ಯಾಕೆ ನಿನಗೆ ಹಸ್ತಾರೆ? ಯಾಕೆಂದ್ರೆ ನಿಯತ್ತಾಗಿ ಮಾಡ್ತಾ ಇದ್ದೆ, ಅದಕ್ಕಾಗಿ ನಿನಗೆ ಜಾಸ್ತಿ ಕೊಡ್ತಾ ಇದ್ದಾರೆ. ನೀನು ಇನ್ನೂ ಹೆಚ್ಚಾಗಿ ಮಾಡು, ಇನ್ನೂ ದೇವರು ನಿನಗೆ ಆಶೀರ್ವಾದ ಮಾಡ್ತಾರೆ. ಬಟ್ ಜಗಳ ಮಾತ್ರ ಬೇಡ ಹೇಳಿ, ಜಗಳ ಬೇಡ, ಜಗಳ ಬೇಡ. ಹಲ್ಲೆಲೂಯಾ. ಇನ್ನೊಂದು ವಚನ ನೋಡ್ತೇವೆ, ಮತ್ತಾಯ 12:25. ಅವರು ತಮ್ಮ ಆತನವರ ಆಲೋಚನೆಗಳನ್ನು ತಿಳಿಕೊಂಡು ಅವರಿಗೆ ಹೇಳಿದ್ದೇನೆಂದರೆ, ಯಾವ ರಾಜ್ಯವಾದರೂ ತನ್ನಲ್ಲಿ ಭೇದ ಹುಟ್ಟಿದ್ದರೆ ಹಾಳಾಗುವುದು, ತನ್ನಲ್ಲೇ ಭೇದ ಹುಟ್ಟಿದ ಯಾವ ಪಟ್ಟಣವಾದರೂ ಮನೆಯಾದರೂ ನಿಲ್ಲದು. ಒಂದು ಕುಟುಂಬದಲ್ಲಿ ಭೇದ ಬಂತು ಅಂತಂದ್ರೆ ಆ ಕುಟುಂಬ ನಿಲ್ಲಕ್ಕೆ ಸಾಧ್ಯ ಇಲ್ಲ. ವೈಮನಸ್ಸು ಬಂತು ಅಂದ್ರೆ ಆ ಕುಟುಂಬ ನಿಲ್ಲಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಸ್ವಾಮಿ ಹೇಳ್ತಾ ಇದ್ದಾರೆ. ಹಲ್ಲೆಲೂಯಾ. ಅದಕ್ಕೆ ಅದನ್ನು ಆದಷ್ಟು ನಾವು ಅವಾಯ್ಡ್ ಮಾಡ್ಬೇಕು. ಅದನ್ನು ಅವಾಯ್ಡ್ ಮಾಡಬೇಕು ಅಂದ್ರೆ ನಾವು ದೇವರೊಟ್ಟಿಗೆ ಕನೆಕ್ಟೆಡ್ ಆಗಿರ್ಬೇಕು, ವಾಕ್ಯದೊಟ್ಟಿಗೆ ಕನೆಕ್ಟೆಡ್ ಆಗಿರ್ಬೇಕು, ಪ್ರಾರ್ಥನೆಯೊಟ್ಟಿಗೆ ಕನೆಕ್ಟೆಡ್ ಆಗಿರ್ಬೇಕು, ಸಭೆಯೊಟ್ಟಿಗೆ ನಾವು ಕನೆಕ್ಟೆಡ್ ಆಗಿರ್ಬೇಕು. ಅಂದಾಗ ಮಾತ್ರ ನಮ್ಮ ಕುಟುಂಬದಲ್ಲಿ ಆ ಆಶೀರ್ವಾದ, ಆ ಬ್ಲೆಸ್ಸಿಂಗ್ಸ್ ಫ್ಲೋ ಆಗ್ತದೆ. ಹಲ್ಲೆಲೂಯಾ. ಅದಕ್ಕೆ ಸ್ವಾಮಿ ಹೇಳ್ತಾ ಇದ್ರೆ, ಒಂದು ಮನೆಯಲ್ಲಿ ಡಿವಿಷನ್ ಬಂತು ನಿಲ್ಲಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸೈತಾನ್ ಅವಾಗ್ಲಿಂದನು ಅವನ ಅದೇ ಯೋಜನೆ, ಗಂಡ ಹೆಂಡತಿ ಮಧ್ಯೆ ರಿಲೇಷನ್ ಕಟ್ ಮಾಡೋದು, ಫ್ಯಾಮಿಲಿಯಲ್ಲಿ ರಿಲೇಷನ್ ಕಟ್ ಮಾಡೋದು, ಸಭೆಗೆ ಬರುವಾಗ ಸಭೆಯಲ್ಲಿ ಕೂಡ ಜನರ ಮಧ್ಯದಲ್ಲಿ ಗಲಿಬಿಲಿ ಉಂಟು ಮಾಡೋದು. ಹಲ್ಲೆಲೂಯಾ. ಸೊ ಅದಕ್ಕೆ ಸಭೆಯಲ್ಲಿ ಆ ಗಲಿಬಿಲಿ ಇರಬಾರ್ದು ಅಂದ್ರೆ ನಾವೇನಾಗ್ಬೇಕಾಗಿದೆ? ಒಂದು ಆಗ್ಬೇಕಾಗಿದೆ. ಇನ್ನೊಂದು ನಾವು ನೋಡ್ತೇವೆ ಕೊನೆಯದಾಗಿ ಏನಂದ್ರೆ, ನೀವು ಮತ್ತು ಸಭೆ, ಚರ್ಚ್. ನೀವು ಮತ್ತು ಚರ್ಚ್ ಅಂದ್ರೆ ದೇವರು ನಿಮ್ಮೊಟ್ಟಿಗೆ, ಆ ಸಭೆಯೊಟ್ಟಿಗೆ ಮತ್ತು ನಿಮಗೆ ಒಂದು ದೈವೀಕವಾದ ಸಂಪರ್ಕವನ್ನು ಇಟ್ಟಿದ್ದಾನೆ. ನೋಡ್ರಿ, ಅಪೊಸ್ತಲರ ಕೃತ್ಯ 1:14 ಹೇಳ್ತದೆ ಏನಂದ್ರೆ, ಇವರೆಲ್ಲರೂ ಏಕ ಮನಸ್ಸಾಗಿ ದೇವರ ಪ್ರಾರ್ಥನೆಯಲ್ಲಿ ನಿರತರಾಗಿದ್ದರು. ಕೆಲವು ಮಂದಿ ಹೆಂಗಸರು, ಯೇಸುವಿನ ತಾಯಿಯಾದ ಮರಿಯಳು, ಆತನ ತಮ್ಮಂದಿರು ಅವರ ಸಂಗಡ ಇದ್ದರು. ಅಪೊಸ್ತಲರ ಕೃತ್ಯಗಳಲ್ಲಿ ಯೇಸುವಿನ ಶಿಷ್ಯರು
ಆಲ್ಮೋಸ್ಟ್ 500 ಜನರು ಅವರು ಏಕ ಮನಸ್ಸುಳ್ಳವರಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಎಲ್ಲರೂ ಏಕ ಮನಸ್ಸುಳ್ಳವರಾಗಿ, ಏಕ ಮನಸ್ಸುಳ್ಳವರಾಗಿ. ಅದಕ್ಕಾಗಿ ನಾವು ಸಭೆಯಾಗಿ ಬಂದಾಗ ನಮ್ಮ ದೇಶಕ್ಕಾಗಿ, ನಮ್ಮ ರಾಜ್ಯಕ್ಕಾಗಿ, ನಮ್ಮ ಪಟ್ಟಣಕ್ಕಾಗಿ ಯಾಕೆ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ? ಯಾಕೆ ಅಂದ್ರೆ ನಾವು ಸಭೆಯಾಗಿ ಒಬ್ಬ ನೀತಿವಂತನ ಏನಂದ್ರೆ ಪಟ್ಟಣ ಆಶೀರ್ವಾದ ಮಾಡುವಾಗ ಅದು ಉನ್ನತಿಗೆ ಬರ್ತದಂತೆ. ಹಲ್ಲೆಲೂಯ. ಅವರು ನಾವು ನೋಡ್ತೇವೆ ಅಪೊಸ್ತಲರ ಕೃತ್ಯಗಳು 2:1 ವಚನದಲ್ಲಿ, ಪಂಚಶತಮ ದಿನದ ಹಬ್ಬವು ಬಂದಿರಲಾಗಿ ಅವರೆಲ್ಲರೂ ಏಕ ಮನಸ್ಸಿನಿಂದ ಒಂದೇ ಸ್ಥಳದಲ್ಲಿ ಕೂಡಿದರು. ಏಕ ಮನಸ್ಸಿನಿಂದ ಒಂದೇ ಸ್ಥಳದಲ್ಲಿ ಕೂಡಿದರು. ಸಭೆಗೆ ಮತ್ತು ನಿಮಗೆ ಇರುವಂತ ಒಂದು ಕನೆಕ್ಷನ್ ಕಟ್ ಆಯಿತು ಅಂತಂದ್ರೆ ನಿಮ್ಮ ಲೈಫ್ ಅಲ್ಲಿ ಉಜ್ಜೀವನ ಇರಂಗಿಲ್ಲ. ಹಲ್ಲೆಲೂಯ. ಅದಕ್ಕೆ ಸಭೆಯೊಟ್ಟಿಗೆ ಕನೆಕ್ಟೆಡ್ ಆಗಿರ್ಬೇಕು, ಸಭೆಯ ಆಕ್ಟಿವಿಟೀಸ್ ಅಲ್ಲಿ ನೀವು ಪಾಲಗಾರರಾಗ್ತಾ ಇರಬೇಕು. ಅಂದಾಗ ಮಾತ್ರ ನಿಮ್ಮ ಕರಿವಿಕೆಗಳು, ಆಶೀರ್ವಾದಗಳು ದೇವ್ರು ಏನ್ ಮಾಡ್ತಾರೆ ಹೊರಗಡೆ ತೆಗೆದುಕೊಂಡು ಬರ್ತಾರೆ. ಹಲ್ಲೆಲೂಯ. ನೋಡಿ, ನಾನು ಅವಾಗ ಚಿಕ್ಕವನಿದ್ದಾಗ ನಮ್ಮ ಅಕ್ಕ ಹೇಳ್ತೀನಿ, ನನ್ನ ಮಗ ಯಾವಾಗ್ಲೂ ಬರೀ ಚರ್ಚೆ ಅಂತ. ನೀವು 24 ಬರೀ ಚರ್ಚನೆಗೆ ಇರ್ತಾನೆ ಅವನು. ನಾನು ಜಾಸ್ತಿ ಚರ್ಚ್ ಆದಾಗ ಚರ್ಚಲ್ಲಿ ಇರ್ತಿದ್ದೆ, ಇಲ್ಲ ಅಂದ್ರೆ ನಮ್ಮ ವಿವೇಕ್ ಅವ್ರ ಮನೆಯಲ್ಲಿ ಇರ್ತಿದ್ದೆ. ಪಾಪ ಅವ್ರಿಗೆ ಆ ಟೈಮ್ನಲ್ಲಿ ಎಷ್ಟು, ಯಾವಾಗ್ಲೂ ಅವ್ರ ಮನೆಗೆ, ಅವ್ರ ಊಟದ ಟೈಮ್ ಕೂತ್ರೆ ಅವ್ರ ಮನೆಗೆ, ಅವ್ರ ಪಾಪ ಕಾಯ್ತಿರ್ತೀನಿ ಯಾವಾಗ ಹೋಗ್ತಾನಪ್ಪ ಯಾವಾಗ ಹೋಗ್ತಾನ. ಬಟ್ ನಾವು ಹೋಗ್ತಿರ್ಲಿಲ್ಲ, ಇನ್ನ ಕಾಂಗೋ ಬಾರಿಸ್ಕೊತ ಅಲ್ಲೇ ಪ್ರೇಯರ್ ಬೆಳಗ್ಗೆ ಸ್ನಾನ ಮಾಡೋದು ಅಂದ್ರೆ ಅವ್ರ ಮನೆಗೆ ಹೋಗಿರೋದು. ಇಲ್ಲ ಚರ್ಚ್ ಆದ್ಬಳ ಚರ್ಚಿಗೆ, ಬೆಳಗ್ಗೆನೆ ಹೋಗ್ಬಿಡೋದಲ್ಲಿ. ಹಲ್ಲೆಲೂಯ. ಕನೆಕ್ಟೆಡ್ ಯಾಕೆ ಗೊತ್ತಾ? ಇದು ದೇವರ ಒಂದು ಯೋಜನೆ ಆಗಿದೆ. ಯಾವಾಗ ನಾವು ದೇವರಿಗಾಗಿ ಕೆಲಸ ಮಾಡ್ತೀವಲ್ಲ, ದೇವರು ನಮ್ಮ ಕೆಲಸಗಳನ್ನು ಆತನ ಮಾಡ್ತಾನೆ. ಹಲ್ಲೆಲೂಯ. ಅದಕ್ಕಾಗಿ ನಾನು ಹೇಳಿದೆ, ನನಗೆ ಭವಿಷ್ಯದ ಬಗ್ಗೆ ಭಯ ಇಲ್ಲ. ಯಾಕೆ? ನಾನು ಯಾರ ಜೊತೆ ಕನೆಕ್ಟೆಡ್ ಆಗಿದ್ದೇನೆ? ದೈವಿಕವಾದ ಸಂಪರ್ಕದಲ್ಲಿ ನಾನು ಕನೆಕ್ಟೆಡ್ ಆಗಿದ್ದೇನೆ. ಹಲ್ಲೆಲೂಯ. ಅಲ್ಲಿ ಕನೆಕ್ಷನ್ ಇರುವಾಗ ಯಾರು ಇರ್ತಾರೋ ಜೊತೆಗೆ, ಯಾರು ಬರ್ತಾರೋ ಜೊತೆಗೆ, ಅದು ಯಾವುದು ಮ್ಯಾಟರ್ ಆಗಲ್ಲ. ಎಷ್ಟೋ ಜನ ಸ್ಟಾರ್ಟ್ ಮಾಡಿದ ಜೊತೆಗಿದ್ರು, ಬಟ್ ಇವಾಗಿಲ್ಲ. ಅವಾಗ ದೇವ್ರೇನ ಹೆಂಗ್ ನಡೆಸ್ಬೇಕು, ಹೆಂಗಿಲ್ಲ ಅಂತ ನೆಗೆಟಿವ್ ಥಾಟ್ಸ್ ಬರ್ತಾ ಇತ್ತು. ಬಿಟ್ಬಿಡ್ಬೇಕಪ್ಪ, ಕೆಲವೊಂದು ಟೈಮಲ್ಲಿ ಇವನ್ ಮೆಸೇಜ್ ಕೂಡ ಹಾಕ್ಬಿಟ್ಟಿದ್ದೆ, ನನಗೆ ಬೇಡ ಅಂತ ಹೇಳಿ. ಯಾಕೆ ಇಂಥ ಒಂದು ರೆಸ್ಪಾನ್ಸ್ ನಾನು ಮಾಡೇ ಇಲ್ಲ, ಇದು ಗೊತ್ತೇ ಇಲ್ಲ ಹೆಂಗೆ ಮಾಡ್ಬೇಕಂತ ಹೇಳಿ. ಬಟ್ ದೇವರೊಟ್ಟಿಗೆ ಕನೆಕ್ಷನಲ್ಲಿ ಇರುವಾಗ ಆತನು ಎಲ್ಲ ವಾತಾವರಣವನ್ನು, ಎಲ್ಲರ ಹೃದಯದಲ್ಲಿ ಆತನು ಏನು ಮಾಡ್ತಾನೆ, ಕಾರ್ಯ ಮಾಡುವಾತನಾಗಿದ್ದಾನೆ. ಹಲ್ಲೆಲೂಯ. ಅದಕ್ಕೆ ದೇವರೊಟ್ಟಿಗೆ ಕನೆಕ್ಟೆಡ್ ಆಗಿರ್ಬೇಕು, ದೇವರ ಸೇವಕನೊಟ್ಟಿಗೆ ಕನೆಕ್ಟೆಡ್ ಆಗಿರ್ಬೇಕು, ಸಭೆಯೊಟ್ಟಿಗೆ ಕನೆಕ್ಟೆಡ್ ಆಗಿರ್ಬೇಕು. ಮಧ್ಯದಲ್ಲಿ ಸಹೋದರ ಸಹೋದರರೊಟ್ಟಿಗೆ ಕನೆಕ್ಷನಲ್ಲಿ ಇರುವಾಗ ದೇವರ ಯೋಜನೆ, ಆಶೀರ್ವಾದ ನಮ್ಮ ನಿಮ್ಮ ಜೀವಿತದಲ್ಲಿ ಅದು ಹರಡುವಂಥದ್ದಾಗಿದೆ. ಅದಕ್ಕೆ ನಾವು ನೋಡ್ತೇವೆ ಏನಂತಂದ್ರೆ, ಇನ್ನೂ ಒಂದು ವಚನ ಇರ್ತದೆ ಇಬ್ರಿಯರ ಬರೆದ ಪತ್ರಿಕೆ. ಕೆಲವರು ರೂಢಿಯಾಗಿ ಸಭೆಗೆ ಬರುವುದನ್ನು ಬಿಟ್ಟು ಬಿಡ್ತಾರೆ. ಇಬ್ರಿಯರ ಬರೆದ ಪತ್ರಿಕೆ 10:25 ನೋಡ್ತೇವೆ, ಸಭೆಗೆ ಬರುವುದನ್ನು ಬಿಟ್ಟು ಬಿಡ್ತಾರೆ ಅವರು ರೂಢಿಯಾಗಿ. ಅದೇ ನಾನು ಹೇಳಿದೆ, 4 ಎರಡು ಸಂಡೆ ಹೋಗೋದು, 2 ಬಿಟ್ಬಿಡೋದು, ಅದು ಹ್ಯಾಬಿಟ್. ಅದು ಆಕ್ಚುಲಿ ಅದು ಹ್ಯಾಬಿಟ್ ಬ್ರೇಕ್ ಆಗಬೇಕು. ಎಷ್ಟು ಜನ ಡಿಸೈಡ್ ಮಾಡ್ತೀರಿ, ಒಂದು ಸಂಡೆನ ಬಿಡಂಗಿಲ್ಲ ಅಂತ ಹೇಳಿ? ಒಂದು ಸಂಡೆನೂ ಬಿಡಂಗಿಲ್ಲ. ಯಾವಾಗ ಬಿಡ್ತೀನಿ ಅಂದ್ರೆ, ಒಂದು ನಾ ಹೋಗಿರ್ಬೇಕು, ಇಲ್ಲ ನಮ್ಮ ಮನೆ ಯಾರೋ, ಕೆಲವೊಂದು ಟೈಮಲ್ಲಿ ನಮ್ಮ ಮನೆ ಹೋದ್ರು ಬಿಡ್ಬಾರ್ದು. ಅಷ್ಟು ನಾವು ಕನೆಕ್ಟೆಡ್ ಆಗಿರಬೇಕು. ಡಿಸೈಡ್ ಮಾಡ್ತೀರಾ ಇವತ್ತು, ಯಾರು ಏನೇ ಅನ್ಲಿ, ನಾವು ಒಂದು ಸಣ್ಣ ದೇವರ ಆಲಯಕ್ಕೆ ಹೋಗೋದು ಯಾರಿಂದನೂ ತಡಿಲಕ್ಕೆ ಸಾಧ್ಯ ಇಲ್ಲ. ನಿಮ್ಮ ನೆಂಟರು ಬಂದ್ರ ಒಂದು ಅವ್ರಿಗೆ ಕರ್ಕೊಂಡು ಬನ್ನಿರಿ, ಇಲ್ಲ ಅವ್ರಿಗೆ ಹೇಳ್ರಿ ಬರಲಿಲ್ಲ ಅಂದ್ರೆ ವೇಟ್ ಮಾಡು, ನಾನು ಆರಾಧನೆ ಮಾಡಿ ಬರ್ತೀನಿ ಅಂತ. ಹಲ್ಲೆಲೂಯ. ನೀರು ಬರಲಿಲ್ಲ ಅವತ್ತಿನ ದಿವಸ, ಬರ್ರಿ, ಬಂಡೆಗಲ್ಲಿಂದ ದೇವರು ನೀರು ತೆಗೆದಿದ್ದಾರೆ, ನೀವು ಹೋಗೋಷ್ಟು ತನಕ ನಿಮಗಾಗಿ ನೀರು ದೇವ್ರು ತುಂಬಿಸಿಡ್ಬೋದು. ಹಲ್ಲೆಲೂಯ. ಇಂಥ ಅದ್ಭುತಗಳು ಆಗುವುದಕ್ಕಾಗಿ ನಾವು ಅವಕಾಶ ಮಾಡಿಕೊಡ್ಬೇಕು ದೇವರಿಗೆ. ರೀಸನ್ಗಳನ್ನು ನೋಡಿ, ಎಕ್ಸ್ಕ್ಯೂಸ್ಗಳನ್ನು ನೋಡಿ ಬಿಟ್ಟು ಬಿಡಬಾರದು. ಹಲ್ಲೆಲೂಯ. ಸೊ ಡಿಸೈಡ್ ಮಾಡ್ತೀರಾ ಎಷ್ಟು ಜನ ಇವತ್ತು, ಒಂದು ಸಂಡೆನ ಮಿಸ್ ಮಾಡಂಗಿಲ್ಲ. ಯಾರು ಕೈನೇ ಎತ್ತಾ ಇಲ್ಲಲ್ಲಪ್ಪ, ಇನ್ನೂ ಡೌಟ್ ಆಯ್ತಾ ನಿಮಗೆ, ಕೈಗಳು ಕಾಣಿಸ್ತಾ ಇಲ್ಲ ಯಾಕೋ, ಒಂದು ಸಂಡೆನೂ ಮಿಸ್ ಮಾಡಂಗಿಲ್ಲ. ಹಲ್ಲೆಲೂಯ. ದೇವರೆಲ್ಲ ನೋಟ್ ಮಾಡ್ಕೊಂಡಿದ್ದಾರೆ. ಓಕೆ, ಕೊನೆಯದಾಗಿ ನೀವು ಮತ್ತು ಪ್ರಪಂಚ, ಪ್ರಪಂಚದೊಟ್ಟಿಗೆ ಹೇಗೆ ನಿಮ್ಮ ಸಂಬಂಧ ಇದೆ, ಕೊನೆ ವಾಕ್ಯವನ್ನು ಓದಿ ನಾವು ಪ್ರಾರ್ಥನೆ ಮಾಡೋಣ. 2 Corinthians 6:14-15 ಹೇಳ್ತದೆ, ನೀವು ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಸೇರಿ ಇಜ್ಜೋಡರಾಗಬೇಡಿರಿ. ಧರ್ಮಕ್ಕೂ ಅಧರ್ಮಕ್ಕೂ ಜೊತೆಯೇನು? ಬೆಳಕಿಗೂ ಕತ್ತಲಿಗೂ ಐಕ್ಯವೇನು? ಕ್ರಿಸ್ತನಿಗೂ ಸೈತಾನನಿಗೂ ಒಡನಾಟವೇನು? ನಂಬುವವನಿಗೂ ನಂಬದೇ ಇರುವವನಿಗೂ ಪಾಲುಗಾರಿಕೆ ಏನು? ಹಲ್ಲೆಲೂಯ. ಲೋಕದ ಜೊತೆ ನೀವು ಇಜ್ಜೋಡರಾಗ, ಅಂದ್ರೆ
ಅವ್ರ ಜೊತೆ ಸೇರಿ ಸಮಯ ಕಳೆಯುವಂಥದ್ದು, ಅವ್ರ ಜೊತೆ ಸೇರಿ ಎಲ್ಲವನ್ನು ಹಂಚಿಕೊಳ್ಳುವಂಥದ್ದು ಬಿಲೀವರ್ ಆಗಿ ನಾವು ಏನ್ ಮಾಡ್ಬೇಕಂತೆ, ಅದು ಬಿಟ್ಟು ಬಿಡಬೇಕು. ಹಲಲೂಯ. ಈ ಒಂದು ಸಭೆ ಏನಾಗಿತ್ತು, ಕೊರೆಂತೆ ಸಭೆ ಅಂದ್ರೆ ರಿಚ್ ಸಭೆ ಆಗಿತ್ತು ಅದು. ಆ ಸುತ್ತಮುತ್ತ ಪಟ್ಟಣ ಒಂದು ರಿಚ್ ಪಟ್ಟಣವಾಗಿತ್ತು, ಅಲ್ಲಿ ಬಹಳ ಬಿಸ್ನೆಸ್ ನಡೀತಾ ಇತ್ತು. ಈ ಕೊರೆಂತೆ ಸಭೆ ಆ ಪಟ್ಟಣದ ಮೇಲೆ ಇಂಪ್ಯಾಕ್ಟ್ ಮಾಡಬೇಕು, ಆದರೆ ಆ ಪಟ್ಟಣವೇ ಸಭೆಯ ಮೇಲೆ ಇಂಪ್ಯಾಕ್ಟ್ ಮಾಡ್ತಾ ಇದೆ, ಸಭೆಯ ಮೇಲೆ ಪರಿಣಾಮ ಬೀಳ್ತಾ ಇದೆ. ನಾನೇ ನೀನು ಇತರ ಜನರ ಮೇಲೆ ಪರಿಣಾಮ ಬೀಳಿಸಬೇಕು ಹೊರತಾಗಿ ಅವರು ನಮ್ಮ ಮೇಲೆ ಪರಿಣಾಮ ಬೀಳಬಾರದು. ಹಲ್ಲೆಲೂಯ. ಈಗ ಯವನಸ್ಥರು ಏನಂದ್ರೆ ಹುಡುಗರ ಜೊತೆ ಹೋಗ್ತಾರೆ ಲೋಕದಲ್ಲಿದ್ದಾಗ, ಯಾರು ಇಲ್ಲ ಅಂದ್ರೆ ಬಾಬಾ ಒಬ್ಬನೇ ಇದಿಲ್ಲ ಬಾ ಒಂದ್ ತೆಗ್ ಹಾಕ್ಸ, ಏ ಇಲ್ಲ ನಾ ಬಿಟ್ಟಿದ್ದೀನಿ, ಏ ನಾನ್ ರೊಕ್ಕ ಕೊಡ್ತೀನಿ, ಮೊದಲು ಇವನ್ ಕಡೆಯಿಂದ ರೊಕ್ಕ ಇಸ್ಕೊಂಡು ಕುಡಿಸ್ತಿರೋವಾಗ, ಇವಾಗ ಇಲ್ಲಿ ನಾ ಕುಡಿಸ್ತೀನಿ ಬಾ ನಿನ್ನ ರೊಕ್ಕ. ಹಂಗ ಹೋಗಿ ಏನಾಗ್ತಾರೆ ಅವರು, ಉಲ್ಟಾ ಇವರು ಪರಿಣಾಮ ಅವ್ರ ಮೇಲೆ ಬೀಳ್ಬೇಕು, ಆದ್ರೆ ಅವ್ರ ಪರಿಣಾಮ ಇವ್ರ ಮೇಲೆ ಬೀಳಕ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅರ್ಧಂಬರ್ಧ ಇದಾರೆ ಅವ್ರು, ಒಂದ್ಸಲ ಹಿಂಗ್ ಕಟ್ ಆಗ್ತದೆ, ಒಂದ್ಸಲ ಹಿಂಗ್ ಬರ್ತದೆ, ಒಂದ್ಸಲ. ಯಾಕಂದ್ರೆ ಅವರು ಆ ವರ್ಲ್ಡ್ಲಿ ಫ್ರೆಂಡ್ಶಿಪ್ ಜೊತೆ ಕಟ್ ಮಾಡ್ತಾ ಇಲ್ಲ ಅವರು. ಅದು ಯಾವಾಗ ಕನೆಕ್ಷನ್ ಕಟ್ ಆಗ್ತದೋ ನಿಮ್ಮ ಲೈಫಲ್ಲಿ ದೇವರ ಆಶೀರ್ವಾದ ಫ್ಲೋ ಆಗ್ತದೆ. ಹಲಲೂಯ. ಅವ್ರ ಜೊತೆ ನೀವು ಮಾತಾಡ್ಬಾರ್ದು ಅಂತ ಹೇಳ್ತಾ ಇಲ್ಲ, ಬಟ್ ಆ ಒಂದು ಸಹವಾಸ, ಸಹವಾಸ ಅಂದ್ರೆ ಅವ್ರ ಜೊತೆ ಹೋಗಿ 2 ತಾಸು 3 ತಾಸು ಕುಂತು ಸಮಯ ಕಳೀತಿರಲ್ಲ, ಅದು ನಿಮ್ಮ ಮೇಲೆ ಪರಿಣಾಮ ಬೀಳುತ್ತದೆ. ಅದಕ್ಕೆ ಇಲ್ಲಿ ಪೌಲನೇ ಹೇಳ್ತಾ ಇದ್ದಾನೆ, ಅಂಥವರ ಜೊತೆ ಏನು ನಿಮಗೆ ಒಡನಾಟ. ಹಲಲೂಯ. ಅಂಥವ್ರ ಜೊತೆಗೆ ಏನು ಒಡನಾಟ? ಅದಕ್ಕೆ ವಿಶ್ವಾಸಿಗಳಾದ ನಾವು ಸಭೆಯೊಟ್ಟಿಗೂ, ದೇವರೊಟ್ಟಿಗೂ, ದೇವರ ಸೇವಕರೊಟ್ಟಿಗೂ ಒಂದು ದೈವಿಕವಾದ ಸಂಪರ್ಕಕ್ಕೆ ಬರುವಾಗ ಅನೇಕ ಆಶೀರ್ವಾದಗಳು ನಿಮ್ಮ ಲೈಫಲ್ಲಿ ಫ್ಲೋ ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಹಲಲೂಯ, ಹಲಲೂಯ. ಅದಕ್ಕೆ ನಿಮ್ಮ ಜೀವನದಲ್ಲಿ ನಿಮ್ಮ ದೈವಿಕ ಸಂಪರ್ಕ ಹೇಗಿದೆ?